ಹಾಯ್ ಫ್ರೆಂಡ್ಸ್, SGT ಇನ್ಫೋ ಇನ್ಸ್ಟಿಟ್ಯೂಟ್ಗೆ ನಿಮಗೆಲ್ಲರಿಗೂ ಆರ್ಥಿಕ ಸ್ವಾಗತ. ನೋಡಿ, ಇವತ್ತಿನ ವಿಷಯ ಏನಂದ್ರೆ ಡಬಲ್ ಡೆಕ್ಕರ್ ರೀಬಾಲಿಂಗ್. ಸೊ ಕನ್ನಡದಲ್ಲಿ ನಿಮಗೆ ಡಬಲ್ ಡೆಕ್ಕರ್ ರೀಬಾಲ್ ಹೇಗೆ ಮಾಡೋದು ಅಂತ ಪೂರ್ತಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀವಿ. ನಮ್ಮ ಇನ್ಸ್ಟಿಟ್ಯೂಟು ಬ್ಯಾಂಗ್ಳೂರಲ್ಲಿದೆ, ಸೀನಿಯರ್ ಸೆಕೆಂಡ್ ಸ್ಟೇಜ್ SGT ಇನ್ಫೋ ಇನ್ಸ್ಟಿಟ್ಯೂಟ್. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ನಾವು ಇದಕ್ಕೆ ಹೀಟ್ ಕೊಡಬೇಕಾಗುತ್ತೆ. ಹೀಟ್ ಎಷ್ಟು ಕೊಡಬೇಕು? ಸೈಡ್ ಗ್ಲೂ ಕಟ್ ಮಾಡಲಿಕ್ಕೆ 280 ಹೀಟ್ ಕೊಟ್ಬಿಟ್ಟು ಸೈಡ್ನ ಗ್ಲೂಗಳನ್ನು ಕಟ್ ಮಾಡಬೇಕಾಗುತ್ತೆ. ಯಾಕೆಂದರೆ ಸೈಡ್ ಗ್ಲೂ ಕಟ್ ಮಾಡಿಲ್ಲ ಅಂದರೆ ಅದ್ರ ಜೊತೆಗೆ ಅಂಟ್ಕೊಂಡಿರೋ ಕೆಪಾಸಿಟರ್ಗಳು ಅಥವಾ ರಿಜಿಸ್ಟರ್ಗಳು ಕಾಂಪೊನೆಂಟ್ಸ್ಗಳು ನೀವು IC ತೆಗಿಯೋಬೇಕಾದ್ರೆ ಅದ್ರ ಜೊತೆಗೆ ಅಂಟ್ಕೊಂಡು ಬರುತ್ತೆ. ಜೊತೆಗೆ ಪಕ್ಕದಲ್ಲಿರೋ ICಗಳಿಗೆ ನೀವು ಪೇಸ್ಟ್ಗಳನ್ನು ಬಿಡಬೇಕಾಗುತ್ತೆ. ಕಾಂಪೊನೆಂಟ್ಸ್ಗಳಿಗೆ ICಗಳಿಗೆ ಪೇಸ್ಟ್ಗಳನ್ನು ಬಿಟ್ಟು ಹೀಟ್ ಕೊಡಬೇಕಾಗುತ್ತೆ. ಯಾಕೆ ಅಂದರೆ ಕಾಂಪೊನೆಂಟ್ಗಳು ಹಾರೋಗಬಾರ್ದು ಏರಲ್ಲಿ ಅಂತ ಒಂದು, ಮತ್ತು ಲೀಕೇಜ್ ಆಗಬಾರ್ದು ICಗಳು ಅಂತ. ನೀವು ಪೇಸ್ಟ್ ಬಿಟ್ಟಿದ್ರೆ ಪಕ್ಕದಲ್ಲಿರುವ ನಾನ್ ಪೇಸ್ಟೆಡ್ ICಗಳು ಯಾವುದು ಲೀಕೇಜ್ ಆಗಲ್ಲ. ನಂತರ ನಾವೇನು ಮಾಡೋದು, ಕ್ವಿಕ್ 860 DW ಬ್ಲೋಯರ್ನ ಯೂಸ್ ಮಾಡ್ತಾ ಇದ್ದೀನಿ. 340 ಹೀಟ್ 40 ಏರ್ನಲ್ಲಿ ಮೇಲ್ಗಡೆ ರ್ಯಾಮಿಗೆ ಹೀಟ್ ಕೊಡ್ತಾ ಇದ್ದೀನಿ. ಮೇಲ್ಗಡೆ ರ್ಯಾಮಿಗೆ ಎಲ್ಲಿ ತನಕ ಹೀಟ್ ಕೊಡಬೇಕಪ್ಪ ಅಂತ ಹೇಳಿದರೆ, ಸೊ ಅದು ಆರಾಮಾಗಿ ಸ್ಲೈಸ್ ಆಗಿ, ಅಂದರೆ ನಾವು ಒಂದು ಸ್ಲೈಸ್ ಕಟ್ ಮಾಡ್ತೀವಲ್ಲ, ಒಂದು ಹಣ್ಣು ಕಟ್ ಮಾಡಿದ್ರೆ ಹೆಂಗೆ ಸ್ಲೈಸ್ ಆಗುತ್ತೋ ಅಲ್ಲಿ ತನಕ ಹೀಟ್ ಕೊಡಬೇಕಾಗುತ್ತೆ. ಆದ ಕಾರಣದಿಂದ ಹೀಟು ಫುಲ್ಲು ಅದು ಏಳೋ ತನಕ ಹೀಟು ನೀವು ಕೊಡಬೇಕು. ಯಾವುದೇ ಜಬರ್ದಸ್ತಿ ಮಾಡಬಾರ್ದು. ನೋಡಿ, ಇದರಲ್ಲಿ ಇವಾಗ ನಾವು ಕೊಟ್ಟಿರೋದು ಯಾವುದೇ ಜಬರ್ದಸ್ತಿ ಮಾಡಿಲ್ಲ, ಆರಾಮಾಗಿ ಎದ್ದು ಬಂದಿದೆ. ನಂತರ ಒಂದು ಶಾರ್ಪ್ ಪಾಯಿಂಟಿಂದೊಂದು ಸಾಲ್ಡ್ರಿಂಗ್ ಒಂದು ತೊಗೊಂಡು ಎಲ್ಲ ಏನು ಮಾಡಿ, ಕ್ಲೀನ್ ಮಾಡಿ. ಮೇಲ್ಗಡೆ ಇರೋ ಎಲ್ಲ PPD ಏನಿಲ್ಲ ಅದನ್ನು ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಈ ಪ್ರೋಸೆಸ್ ಮಾಡೋದ್ರಿಂದ ನಿಮಗೆ ಮುಂದೆ ಹೆಲ್ಪ್ ಆಗುತ್ತೆ, ಟೈಮು ಹಿಡಿಯಲ್ಲ. ಸೊ ಇದರಲ್ಲಿ ಏನಿದೆ, ದೊಡ್ಡದು ಯಾವುದಿದೆಯಲ್ಲ, ಅಂದರೆ ದೊಡ್ಡ ಬಾಲ್ಸ್ಗಳು, ದೊಡ್ಡ ನಿಮ್ಮ ಯಾವ ಬಾಲ್ಸ್ ನಿಮ್ಮ ಕಣ್ಣಿಗೆ ಕಾಣುತ್ತೆ ಮೈಕ್ರೋಸ್ಕೋಪಲ್ಲಿ, ಅದನ್ನು ಏನು ಮಾಡಬೇಕಾಗುತ್ತೆ, ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ನಾನು ಇವಾಗ ಅದೇ ಥರ ಮಾಡ್ತಾ ಇದ್ದೀನಿ, ಕ್ಲೀನ್ ಮಾಡ್ತಾ ಇದ್ದೀನಿ. ಸೊ ಅದ್ರ ಜೊತೆಗೆ ನೀವು ಕ್ಲೀನ್ ಮಾಡೋದ್ರಿಂದ, ಈ ಥರ ಕ್ಲೀನ್ ಮಾಡೋದ್ರಿಂದ PPD ಜೊತೆಗಿರುವ ವೈಟ್ ಪೇಸ್ಟ್ ಸುಟ್ಟು ಹೋಗುತ್ತೆ. ಆವಾಗ ನೀವು ಕ್ಲೀನಿಂಗಲ್ಲಿ ಯಾವುದೇ ಲಿಕ್ವಿಡ್ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ನಿಮ್ಗೆ ನೋಡಿರ್ಬೋದು ಯೂಟ್ಯೂಬಲ್ಲಿ ಇನ್ನೊಂದು ಕಡೆ ಎಲ್ಲ ಲಿಕ್ವಿಡ್ಗಳು ಹಾಕಿ ಪಟ್ಟಂತ ಇದ್ದೇಳುತ್ತೆ ಅಂತ. ಸೊ ಅದ್ರಲ್ಲಿ ನಾವು ಬರೀ ತಿನ್ನರಲ್ಲಿ ಯೂಸ್ ಮಾಡ್ತೀವಿ. ಸೊ ತಿನ್ನರಲ್ಲೇ ರೀಬಾಲ್ ಮಾಡಿ ಸಕ್ಸಸ್ ಮಾಡ್ತೀವಿ. ಸೊ ಈ ಥರ ಪ್ರತಿಯೊಂದು ಬಾಲ್ಗೂ ನೀವು ಹೀಟ್ ಕೊಡೋದ್ರಿಂದ ಸೊ ಅದರಲ್ಲಿರೋ ವೈಟ್ ಪೇಸ್ಟ್ ಸುಟ್ಟೋಗುತ್ತೆ. ಕ್ಲೀನಿಂಗ್ ಟೈಮಲ್ಲಿ ಆರಾಮಾಗಿ ಮೇಲೆ ಎದ್ದು ಬರುತ್ತೆ. ಸೊ ನಾವಿವಾಗ ನೆಕ್ಸ್ಟ್ ಪ್ರೋಸೆಸ್ಗೆ ಹೋಗೋಣ. ಈ ಥರ ಎಲ್ಲನೂ ನೀವು ಕ್ಲೀನ್ ಮಾಡ್ಕೊಬೇಕಾಗುತ್ತೆ. ಅಕಸ್ಮಾತ್ ಬಂದಿಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಅದಕ್ಕೆ ಪೇಸ್ಟ್ ಬಿಟ್ಕೊಂಡು, ನಾನು 300 ಹೀಟು 350 ಸಾಲ್ಡ್ರಿಂಗ್ ಆನ್ ಹೀಟ್ ಆ್ಯಂಡ್ 300 ಬ್ಲೋಯರ್ ಹೀಟ್ನ ಇಟ್ಕೊಂಡು ಕ್ಲೀನಿಂಗ್ ಮಾಡ್ತಾ ಇದ್ದೀನಿ. ಅದರಲ್ಲಿರೋ PPDಗಳನ್ನೆಲ್ಲ ತೆಗಿತಾ ಇದ್ದೀನಿ. ಅದ್ರ ಜೊತೆಗೆ ವೈಟ್ ಪೇಸ್ಟ್ ಕೂಡ ಬರ್ನ್ ಮಾಡ್ತಾ ಇದ್ದೀನಿ. ಓಕೆ, ಈ ಥರ ಫುಲ್ ಮಾಡ್ಕೊಂಡ್ಮೇಲೆ ಮತ್ತೆ ನಾವೇನು ಮಾಡಬೇಕಾಗುತ್ತೆ, ಹೀಟ್ ಕೊಡಬೇಕಾಗುತ್ತೆ. ಮೇಲ್ಗಡೆ ಇರೋ ಅರ್ಧ ಭಾಗ ಯಾವಾಗಲೂ ಗ್ರೌಂಡ್ ಆಗಿರುತ್ತೆ, ಕೆಳಗಡೆ ಇರೋ ಅರ್ಧ ಭಾಗ ಮಾತ್ರ ನಮಗೆ ವರ್ಕಿಂಗ್ ಪಿನ್ಸ್, ಅಂದರೆ ಸ್ಮಾಲ್ C ಇದೆಯಲ್ಲ, ಸಣ್ಣ ಅರ್ಧ ಭಾಗ ವರ್ಕಿಂಗ್ ಪಿನ್ಸ್ ಇರುತ್ತೆ. ದೊಡ್ಡ ಅರ್ಧ ಭಾಗ ಯಾವಾಗ್ಲೂ ನಿಮಗೆ ಗ್ರೌಂಡ್ ಆಗಿರುತ್ತೆ. ಅದನ್ನ ನಾರ್ಮಲ್ ಆಗಿ ಕ್ಲೀನ್ ಮಾಡ್ಕೊಂಡ್ರೆ ಸಾಕಾಗಿರುತ್ತೆ. ಸೊ ಇವಾಗ ನೆಕ್ಸ್ಟ್ ಪ್ರೋಸೆಸ್ಸಿಗೆ ಹೋಗೋಣ. ಇದನ್ನೆಲ್ಲ ಕ್ಲೀನ್ ಆಗ್ತಾ ಇದ್ದ ಹಾಗೇನೆ ಮೇಲ್ಗಡೆ ಪ್ರತಿಯೊಂದು ಬಾಲ್ಗೂ ಇಂಪಾರ್ಟೆಂಟ್ ಆಗಿ ಕ್ಲೀನ್ ಮಾಡಬೇಕಾಗುತ್ತೆ. ಸೊ ನಾರ್ಮಲ್ ಆಗಿ ಕ್ಲೀನ್ ಮಾಡಿದ್ರೆ ಆಗಲ್ಲ. ಸೊ ನೋಡಿ, ಪ್ರತಿಯೊಂದಕ್ಕೂ ನೀವು ಮೈಕ್ರೋಸ್ಕೋಪಲ್ಲಿ ನೋಡಿದಾಗ ಕ್ಲೀನ್ ಆಗಬೇಕು. ಈ ಕ್ಲೀನಿಂಗ್ ಮಾಡಿಕೊಂಡ್ರೆ ನೀವು ರ್ಯಾಮ್ ಕ್ಲೀನಿಂಗ್ ಮಾಡೋ ಟೈಮಲ್ಲಿ, ಜಾಗ CPU ತೆಗೆದ್ಮೇಲೆ ಕ್ಲೀನ್ ಮಾಡೋ ಟೈಮಲ್ಲಿ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಯಾವುದೇ ಅಲ್ಲಿ ಕಷ್ಟ ಬೀಳೋ ಅವಶ್ಯಕತೆ ಇರಲ್ಲ. ಸೊ ಇದು ಇಂಪಾರ್ಟೆಂಟ್ ಟ್ರಿಕ್ಸು. ಡಬಲ್ ಡೆಕ್ಕರಲ್ಲಿ ಕ್ಲೀನಿಂಗ್ ತುಂಬ ಇಂಪಾರ್ಟೆಂಟ್. ಯಾವ ಥರ ಕ್ಲೀನ್ ಮಾಡ್ತೀವಿ, ಆಮೇಲೆ ಕ್ಲೀನ್ ಮಾಡೋ ಟೈಮಲ್ಲಿ ಒಂದಕ್ಕೊಂದು ಬಾಲ್ಸ್ ಇದೆಯಲ್ಲ ಅದು ಹೊಡಿಬಾರ್ದು. ಅಂದರೆ ನಿಮ್ಮ ಕಪ್ ಇದೆಯಲ್ಲ, ಅದರೊಳಗಿರೋ ಕಪ್ಪು, ಆ ಕಪ್ಪು ಹೊಡಿಬಾರ್ದು. ಹೊಡಿದಿರೋ ಥರ ನೋಡ್ಕೊಳ್ಬೇಕು. ಸ್ಮಾಲ್ ಪಾಯಿಂಟ್ದು ಸಾಲ್ಡ್ರಿಂಗನ್ನು ಯೂಸ್ ಮಾಡಬೇಕು. ಓಕೆ, ಇವಾಗ ನಾವು ಆಲ್ಮೋಸ್ಟ್ ಕ್ಲೀನ್ ಮಾಡ್ಕೊಂಡಿದ್ದೀವಿ. ನೆಕ್ಸ್ಟ್ ಪ್ರೋಸೆಸ್ಗೆ ಹೋಗೋಣ. ಕ್ಲೀನ್ ಮಾಡೋಣ. ಕ್ಲೀನ್ ಮಾಡಿಬಿಟ್ಟು, ಅಂದರೆ ನಾನು ತಿನ್ನರಲ್ಲೇ ಕ್ಲೀನ್ ಮಾಡ್ತಾ ಇದ್ದೀನಿ. NC ತಿನ್ನರ್ ಅಂತ ಯಾವುದೇ ಹಾರ್ಡ್ವೇರ್ ಶಾಪಲ್ಲಿ ಕೇಳಿ, ಸೊ ನಿಮಗೆ ಸಿಗುತ್ತೆ. ಅದರಲ್ಲಿ ನೀವು ಆರಾಮಾಗಿ ಕ್ಲೀನ್ ಮಾಡ್ಬೋದು, ಯಾವುದೇ ಪ್ರಾಬ್ಲಮ್ ಆಗಲ್ಲ. ನೀವು ತುಂಬ ದುಬಾರಿ ಲಿಕ್ವಿಡ್ ತೊಗೊಳೋಣ, ಅದರಲ್ಲಿ ಕ್ಲೀನ್ ಮಾಡೋಣ, ಅದೆಲ್ಲ ಅವಶ್ಯಕತೆನೇ ಇಲ್ಲ. ನಾನು ಇವಾಗ ಸ್ಟೆಪ್ ಬೈ ಸ್ಟೆಪ್ ಇದಕ್ಕೆ ನಾನು ಹೇಗೆ ಹೇಳ್ತೀನೋ ಆ ಥರ ನೀವು ಪ್ರೋಸೆಸ್ ಮಾಡ್ತಾ ಹೋದರೆ
ನಿಮಗೆ 100% ಆಗಿ ಸಕ್ಸಸ್ ಸಿಗುತ್ತೆ. ಈ ವಿಡಿಯೋನ ನಾನು ಇನ್ ಬಿಟ್ವೀನ್ ಬೇಸಿಕ್ ಮಾಡಬೇಕು ಅಂತಿದ್ರಲ್ಲ, ಅಂದರೆ ನಾನು ಯಾವತ್ತೂ ಮಾಡಿಲ್ಲಪ್ಪ, ಇದೇ ಫಸ್ಟ್ ಟೈಮ್ ಓಪನ್ ಮಾಡಬೇಕು ಅನ್ನೋ ಒಂದು ಲೆಕ್ಕದಲ್ಲಿ ಇರ್ತಾರಲ್ಲ, ಅಂಥವ್ರಿಗೋಸ್ಕರ ಡೀಟೇಲ್ ಆಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಆಲ್ರೆಡಿ ನಾನು ಮಾಡ್ತಾ ಇದ್ದೀನಿ, ಲೇಟ್ ಆಗ್ತದೆ ಅನ್ನೋರಿಗೆ ಬೇರೆ ಇನ್ನೊಂದು ವಿಡಿಯೋ ಮಾಡ್ತೀನಿ, ಅದರಲ್ಲೇ ಟ್ರಿಕ್ಸ್ ಹೇಳ್ತೀನಿ ಯಾವ ಥರ ಫಾಸ್ಟಾಗಿ ಮಾಡಬೇಕು. ಇದು ಫಸ್ಟು ಇದು ಬೇಸಿಕ್ ತಿಳ್ಕೊಂಡ್ರೆ ಆದಮೇಲೆ ನೀವು ಫಾಸ್ಟಾಗಿ ಮಾಡ್ಬೋದು. ಈಗ ನೋಡಿ, ರ್ಯಾಮ್ ಮೇಲಿರುವ ವೈಟ್ ಗ್ಲೂನ ಕ್ಲೀನ್ ಮಾಡಬೇಕಾಗುತ್ತೆ. ನಿಮಗೆಲ್ಲರಿಗೂ ಕಾಣ್ತಾ ಇದೆ ಆಲ್ರೆಡಿ, ಇಲ್ಲಿ ರ್ಯಾಮ್ ಮೇಲಿರುವ ವೈಟ್ ಗ್ಲೂ. ಈ ವೈಟ್ ಗ್ಲೂನ ಎಲ್ಲ ಏನು ಮಾಡಬೇಕಾಗುತ್ತೆ, ನೀವು ಕ್ಲೀನ್ ಮಾಡಬೇಕು. ಹೀಟು ಎಷ್ಟು ಇಟ್ಕೊಂಡಿದ್ದೀನಿ, 280 ಇಟ್ಕೊಂಡಿದ್ದೀನಿ ಅಷ್ಟೇ, ಜಾಸ್ತಿ ಏನು ನಾನೇನು ಹೀಟ್ ಇಟ್ಕೊಂಡಿಲ್ಲ. ಫುಲ್ಲು ರ್ಯಾಮ್ ಮೇಲಿರುವ ಗ್ಲೂನ ಕ್ಲೀನ್ ಮಾಡಬೇಕಾಗುತ್ತೆ. ಈ ಪ್ರೋಸೆಸ್ಸಲ್ಲಿ ಹೀಟ್ 280 ಇರುತ್ತೆ, ಏರ್ 0 ಇರುತ್ತೆ. ಸೊ ಇದಾದ ಕೂಡಲೇ ನಾವು ಸೀದಾ ನೆಕ್ಸ್ಟ್ ಹೋಗೋದು ಸಿ ಪಿ ಯು ಪಿಕ್ ಮಾಡಲಿಕ್ಕೆ. ಸಿ ಪಿ ಯುನ ಹೇಗೆ ಪಿಕ್ ಮಾಡಬೇಕು ಅಂತ ಹೇಳಿದರೆ, 340 ಹೀಟ್ ಮತ್ತು 40 ಏರ್. ಇದಕ್ಕಿಂತ ಜಾಸ್ತಿ ಹೋಗೋ ಅವಶ್ಯಕತೆ ಇಲ್ಲ, ಯಾಕಂದರೆ ಇದರಲ್ಲೇ ಇರುತ್ತೆ. 861 ಇದರೊಳಗೆ ನೀವು 340 ಮತ್ತು 40 ಇದಿಟ್ಟರೆ ಸಾಕು. ಸೊ ಇವಾಗ ಏನು ಮಾಡಬೇಕಾಗುತ್ತೆ, ಐ ಸಿ ಪಿಕ್ಕಿಂಗಿಗೋಸ್ಕರ ಹೀಟ್ ಮಾಡಬೇಕಾಗುತ್ತೆ. ಎಲ್ಲಿ ತನಕ ಮಾಡಬೇಕು ಐ ಸಿ ಪಿಕ್ಕಿಂಗಿಗೋಸ್ಕರ? ಸೊ ಅಕ್ಕಪಕ್ಕ ಇರೋ ಕಾಂಪೊನೆಂಟ್ಸ್ಗಳೆಲ್ಲ ಹೀಟ್ ಆಗಿ ನಿಮಗೆ ಕಣ್ಣಿಗೆ ಕಾಣ್ಬೇಕು ಮೈಕ್ರೋಸ್ಕೋಪಲ್ಲಿ, ಒಂದು ಲೆಕ್ಕಕ್ಕಿದು ಹೀಟ್ ಆಗಿದೆಯಪ್ಪ, ಇವಾಗ ನಾವು ಸ್ಕ್ರಾಪರ್ನ ಒಳಗಡೆ ಹಾಕೋಣ. ಅಲ್ಲಿ ತನಕ ಏನು ಮಾಡಬೇಕಾಗುತ್ತೆ, ನೀವು ಹೀಟ್ ಮಾಡಬೇಕಾಗುತ್ತೆ. ನೋಡಿ ಇಷ್ಟೋ ತನಕ ನೋಡಿ, ಮತ್ತೆ ರಿವರ್ಸ್ ಹೋಗ್ತಾ ಇದ್ದೀನಿ ನೋಡಿ, ಒಂದು ಕಡೆಯಿಂದ ಹಾಕ್ತಾ ಇದ್ದೀನಿ, ಸೈಡಿಂದ ಹಾಕ್ತಾ ಇದ್ದೀನಿ, ಮತ್ತೆ ಆ ಕಡೆಯಿಂದನೂ ಹಾಕ್ತಾ ಇದ್ದೀನಿ. ಒಂದೇ ಸೈಡಿಂದ ಹಾಕಬಾರ್ದು. ಒಂದೇ ಸೈಡಿಂದ ಹಾಕಿದ್ರೆ ಸಿ ಪಿ ಯು ಬೆಂಡ್ ಆಗೋ ಚಾನ್ಸಸ್ ಇರುತ್ತೆ. ಇದು ಒಂದು ಟ್ರಿಕ್ಸ್ ಆಗಿರುತ್ತೆ. ಸೊ ನೀವೇನು ಮಾಡಬೇಕು, ಒಂದೇ ಸೈಡಿಂದ ಹಾಕಕೂಡ್ದು. ನೋಡಿ, ಇದು ಪಿಕ್ ಓಪನ್ ಮಾಡಿದ ಕೂಡಲೇ ಕೆಳಗಡೆ ನೋಡಿ, ಈ ಜಾಗದಲ್ಲಿ ಯಾವುದೇ ಪ್ರಿಂಟ್ ಇಲ್ಲ, ಪ್ರಿಂಟ್ ಜೊತೆಗೇನೆ ಏನಾಗಿದೆ, ಓಪನ್ ಆಗಿದೆ. ಈ ಪ್ರಿಂಟ್ ನೀವು ಕ್ಲೀನಿಂಗ್ ಟೈಮಲ್ಲಿ ಎಲ್ಲ ಒಂದಕ್ಕೊಂದು ಸೇರ್ಕೊಂಡ್ಬಿಡುತ್ತೆ. ಅದು ಅವಶ್ಯಕತೆ, ನೀವು ಹೆದರೋ ಅವಶ್ಯಕತೆ ಏನಿಲ್ಲ. ಸೊ ಅದನ್ನ ಮತ್ತೆ ಯು ವಿ ಮುಖಾಂತರ ಏನು ಮಾಡ್ಬೋದು, ಸರಿ ಮಾಡ್ಬೋದಾಗಿದೆ. ಇದು ಕ್ಲೀನಿಂಗಲ್ಲಿ ಏನಾಗಲ್ಲ. ಸೊ ಯು ವಿ ಹಾಕಿ ರೆಡಿ ಮಾಡ್ಬೋದು. ಸೊ ನೆಕ್ಸ್ಟು ಇವಾಗ ನಾವು ಇದನ್ನ ಕ್ಲೀನಿಂಗ್ ಮಾಡೋಣ. ಸೊ ಇದ್ರ ತೊಗೊಂಡೋಗಿ ಇಲ್ಲಿ ಅಂಟ್ಕೊಂಡಿರುತ್ತೆ, ಏನು ತೊಂದರೆ ಇಲ್ಲ ಅದರಿಂದ. ಸೊ ಇವಾಗ ಫಸ್ಟ್ ನಾವು ಬೋರ್ಡ್ನ ಕ್ಲೀನ್ ಮಾಡೋಣ. ಸೊ ಕ್ಲೀನ್ ಮಾಡಲಿಕ್ಕೆ ಪೇಸ್ಟ್ನ ಹಾಕ್ಬಿಟ್ಟು ರೆಡಿ ಮಾಡೋಣ. ಅಂದರೆ ಹೀಟು ನಾವು 360 ಇಟ್ಟಿರ್ತೀನಿ, ಯಾವಾಗಲೂ 360 ಹೀಟ್ ಇಟ್ಟಿರ್ತೀನಿ. ಸೊ ಈ 360ಲಿ ಸೊ ವರ್ಕ್ ಆಗುತ್ತೆ. ಅಂದರೆ ಜಾಸ್ತಿ ಹೀಟು ಬೇಕಾದರೆ ಕಮ್ಮಿ ಆದರೆ ಜಾಸ್ತಿ ಇಟ್ಕೊಬೋದು, ಯಾಕಂದರೆ ಮದರ್ ಬೋರ್ಡಲ್ಲಿ ಇರೋದ್ರಿಂದ ಏನು ತೊಂದರೆ ಆಗಲ್ಲ. ಆದರೆ ಸಿ ಪಿ ಯು ಕ್ಲೀನ್ ಮಾಡುವಾಗ ಮಾತ್ರ 360 ಇರಲೇಬೇಕು. ಇವಾಗ ನಾನೇನು ಮಾಡ್ತೀನಿ ಅಂದರೆ ಕನ್ವರ್ಟ್ ಮಾಡ್ತಾ ಇದ್ದೀನಿ. ಕನ್ವರ್ಟ್ ಅಂದರೆ ಏನು, ಇದು ಆ್ಯಕ್ಚುಯಲ್ ಬಂದು 240 ಡಿಗ್ರಿ ಸೆಲ್ಸಿಯಸ್ ಇರೋ ಪಿ ಡಿಯಲ್ಲೇ ಮಾಡಿರ್ತಾರೆ ಕಂಪ್ನಿಯವರು. ಇದನ್ನು ನಾವೇನು ಮಾಡ್ತೀವಿ ಅಂತ ಹೇಳಿದರೆ 138 PPDಗೆ ಕನ್ವರ್ಟ್ ಮಾಡ್ತಾ ಇದ್ದೀವಿ. ಈ ಕನ್ವರ್ಟೇಷನ್ ಮಾಡೋದ್ರಿಂದ ಮುಖ್ಯ ಲಾಭ ಏನಾಗುತ್ತೆ ಅಂದರೆ, ನಾವು ಲೋ ಹೀಟಲ್ಲೂ ಪಿ ಪಿ ಡಿ ಕರಗುತ್ತೆ, ಕ್ಲೀನಿಂಗ್ ಮಾಡೋಕ್ಕೆ ತುಂಬ ಅನುಕೂಲ ಆಗುತ್ತೆ ಅಂತ. ಅದಕ್ಕೆ ನಾವೇನು ಮಾಡೋದು, ಕನ್ವರ್ಟ್ ಮಾಡೋದು. ಈ ಥರ ಪೂರ್ತಿ ಪಿ ಸಿ ಬಿಲಿ ಐ ಸಿ ಕೂರೋ ಜಾಗನ ಫುಲ್ಲು 138ಗೆ ಕನ್ವರ್ಟ್ ಮಾಡಿ ಕ್ಲೀನಿಂಗ್ ಮಾಡೋದು. ಕ್ಲೀನಿಂಗ್ ಮಾಡಿದ್ಮೇಲೆ ನಾರ್ಮಲ್ ಆಗಿ 300 ಅಥವಾ 350 ಬೇಡ, ಓಕೆ 350 ಹೀಟ್ನ ಇಟ್ಕೊಂಡು ಸೊ ಗ್ಲೂನ ಕ್ಲೀನ್ ಮಾಡಬೇಕು. ಯಾಕಂದರೆ ಗ್ಲೂ ಇರುತ್ತಲ್ವ ಕೆಳಗಡೆ, ಈ ಗ್ಲೂನ ಫುಲ್ಲಿ ಕ್ಲೀನ್ ಮಾಡಬೇಕು. ಅಕ್ಕಪಕ್ಕ ಇರೋ ಕಾಂಪೊನೆಂಟ್ಗಳ ಬಗ್ಗೆ ಎಚ್ಚರ ಇರಬೇಕು. ಜಾಸ್ತಿ ಹೀಟ್ ಕೊಟ್ಟರೆ ಅಕ್ಕಪಕ್ಕ ಇರೋ ಕಾಂಪೊನೆಂಟ್ ಏನಾಗುತ್ತೆ, ಏರ್ಗೆ ಎದ್ದಿ ಹಾರೋಗ್ಬಿಡುತ್ತೆ. ಒಂದೇ ಒಂದು ಕೆಪಾಸಿಟರ್ ಆಗಲಿ, ಒಂದೇ ಒಂದು ರಿಜಿಸ್ಟರ್ ಆಗಲಿ ತುಂಬ ಇಂಪಾರ್ಟೆಂಟು. ಒಂದು ರಿಜಿಸ್ಟರ್ ಇಲ್ಲ ಅಂದರೆ ನಿಮ್ಮ ಸೆಟ್ಟು ಆನ್ ಆಗದೇ ಇರಬಹುದು. ಇನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಸೊ ನೆಕ್ಸ್ಟು ಇದು ಕ್ಲೀನಿಂಗ್ ಪ್ರೋಸೆಸ್ಸು. ಸೊ ಈ ಥರ ಫುಲ್ ಕ್ಲೀನ್ ಮಾಡಬೇಕು. ಇಷ್ಟು ಈಸಿಯಾಗಿ ಕ್ಲೀನ್ ಆಗ್ತಾ ಇದೆ ಅಂದರೆ ಕಾರಣ ಏನಂದರೆ ಹೀಟ್ ಜಾಸ್ತಿ ಇಟ್ಟಿಲ್ಲ, ನಾನು ಬರೀ 320 ಇಟ್ಟಿದ್ದೀನಿ ಅಷ್ಟೇ. ಅದಕ್ಕೆ ನಾವು ಕನ್ವರ್ಟ್ ಮಾಡಿರೋ ಪಿ ಪಿ ಡಿ ಕಾರಣ. ಅದಕ್ಕೋಸ್ಕರ ಇಂಪಾರ್ಟೆಂಟಾಗಿ ನಾನು ಹೇಳೋದೇನೆಂದರೆ, ಸೊ ಇದನ್ನು ಕನ್ವರ್ಟ್ ಮಾಡಬೇಕಾಗುತ್ತೆ. ಈ ಥರ ಕನ್ವರ್ಟ್ ಮಾಡಿ ಫುಲ್ಲು ಕ್ಲೀನ್ ಮಾಡಬೇಕಾಗುತ್ತೆ. ಆದರೆ ಏನೇನಾದ್ರು ಜಾಸ್ತಿ ಇಟ್ಕೊಂಡ್ರಿ, ಹೀಟ್ ಏನಾದ್ರು ಜಾಸ್ತಿ ಇಟ್ಕೊಂಡ್ರಿ ಅಂದರೆ ಅಕ್ಕಪಕ್ಕ ಕಾಂಪೊನೆಂಟ್ಗಳು ಎಗರಿ ಹೋಗುತ್ತೆ, ಹಾರೋಯ್ತು. ಅಕ್ಕಪಕ್ಕ ಕಾಂಪೊನೆಂಟ್ ಏನಾದ್ರು ಹಾರೋಯ್ತು ಅಂದರೆ ಮತ್ತೆ ಆ ವ್ಯಾಲ್ಯೂನ ಸರ್ಕ್ಯೂಟ್ ಡಯಾಗ್ರಾಮಲ್ಲಿ ಹುಡುಕ್ಬೇಕು, ಅಥವಾ ಸೇಮ್ ಮದರ್ ಬೋರ್ಡ್ ಇರಬೇಕು, ಅದರಲ್ಲಿ ನೋಡ್ಬಿಟ್ಟು ಹಾಕ್ಬೋದು. ಇವಾಗ ನೋಡಿ, ನಾನು ರೋಸಿನ್ ಯೂಸ್ ಮಾಡ್ತಾ ಇದ್ದೀನಿ ಕ್ಲೋಸ್ ಮಾಡೋಕ್ಕೆ. ನಂಬರ್ 1 ಕ್ಲೀನಿಂಗ್ ಅಂದರೆ ರೋಸಿಂಗ್.
ರೋಸಿನ್ ತುಂಬಾ ಚೆನ್ನಾಗಿ ಕ್ಲೀನಿಂಗ್ ಆಗುತ್ತೆ. ಸೊ ಕಂಪೇರ್ ಟು ಅದರ್ ಪೇಸ್ಟ್. ಸೊ ಇನ್ನು ನೋಡಿ ರೋಸಿನ್ ಮುಖಾಂತರ ತುಂಬಾ ಚೆನ್ನಾಗಿ ಕ್ಲೀನ್ ಮಾಡಿ. ನಾವು ರೋಸಿನ್ ನಿಮಗೆ ಗೊತ್ತಿದೆ. ಸೊ 20 ರುಪೀಸು 1 ಪೀಸ್ ಸಿಗುತ್ತೆ. ನೋಡೋಕ್ಕೆ ಚಿಕ್ಕ ಡಬ್ಬದಲ್ಲಿ ಸಿಗುತ್ತೆ ನೋಡಿ, ಇಲ್ಲಿ ಸೈಡಲ್ಲಿ ಸ್ಮಾಲ್ ಸ್ಕ್ರೀನಲ್ಲಿ ಸೈಡಲ್ಲಿ ಇದೆ. ಸೊ ನಾನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಯೂಸ್ ಮಾಡ್ತಿದ್ರಂಗೆ ಇದು ಫುಲ್ ಕ್ಲೀನ್ ಆದಮೇಲೆ ಇದು ಏನಪ್ಪ ನಮ್ಮ ಕ್ಲೀನಿಂಗ್, ಯಾವುದು ಕ್ಲೀನಿಂಗ್ ಮಾಡೋದು, ನಾವೇನು ದುಡ್ಡು ಕೊಟ್ಟು ಜಾಸ್ತಿ ಇದು ತರಲ್ಲ. ನಾರ್ಮಲ್ ಆಗಿ ಎನ್ ಸಿ ತಿನ್ನರೇ ಕ್ಲೀನ್ ಮಾಡೋದು. ಸೊ ನಾನು ಎನ್ ಸಿ ತಿನ್ನರಿಂದ ಕ್ಲೀನಿಂಗು ಮಾಡ್ಕೊಬೇಕು. ಇದು ಫುಲ್ಲು ಕ್ಲೀನ್ ಆಗಬೇಕು. ಕೈಗೆ ಯಾವುದೇ ಚೂರಾಗಲಿ ಏನಾಗಲಿ ಒಂಚೂರು ತಾಗಬಾರ್ದು. ಕೈಯಲ್ಲಿ ಆಡ್ತಿದ್ರೆ ಕ್ಲೀನ್ ಆದಮೇಲೆ ಯಾವುದೇ ಕೈಲಾಗಲಿ ಚೂರು ಚೂರು ಏನು ತಾಕೂಡ್ದು, ಅಂದರೆ ರಫ್ ಆಗಿ ಏನು ತಾಗಬಾರ್ದು. ಫುಲ್ಲು ಏನಾಗಿರಬೇಕು, ನೈಸ್ ಆಗಿರ್ಬೇಕು. ಕ್ಲೀನಿಂಗ್ ಆದಮೇಲೆ ನೋಡಿ ಫುಲ್ ಕೈ ಆಡಿಸಿ ನೋಡಿ, ಅವಾಗ ರಫ್ ಆಗಿ ಆಗಬಾರ್ದು. ಇನ್ನು ನೋಡಿ ಇವಾಗ ಇಲ್ಲೆಲ್ಲ ಒಂದೇ ಥರ ಸೇರ್ಕೊಂಡ್ಬಿಟ್ಟಿದೆಲ್ಲ, ಇದನ್ನ ಏನು ಮಾಡಬೇಕು, ಯು ವಿ ಗ್ಲೂ ಹಾಕ್ಬಿಟ್ಟು ಬೇರೆ ಬೇರೆ ಮಾಡಬೇಕು. ಈಗ ನೋಡಿ, ಈಗ ಎಕ್ಸಾಂಪಲ್ ನಾನು ಈಗ ಹಾಕ್ತಾ ಇದ್ದೀನಿ. ಈ ಥರ ಏನು ಮಾಡಬೇಕಾಗುತ್ತೆ, ಯು ವಿ ಗ್ಲೂನ ಹಾಕಬೇಕಾಗುತ್ತೆ. ಪ್ರತಿಯೊಂದು ಜಾಗಕ್ಕೂ ಏನಾಕಿ ಯು ವಿ ಗ್ಲೂ ಹಾಕಿ. ಆವಾಗ ನಿಮ್ಮ ಸಿ ಪಿ ಯು ಶಾರ್ಟ್ ಆಗಲ್ಲ. ನಿಮ್ಗೆ ಎಲ್ಲೆಲ್ಲಿ ಜಾಯಿಂಟ್ ಆಗಿದೆ ಅಂತ ಅನಿಸ್ತಾ ಇದೆಯಲ್ಲ, ಅಲ್ಲೆಲ್ಲ ಯು ವಿ ಗ್ಲೂ ಹಾಕ್ಲಿ. ಇದು ಬೇಸಿಕ್ಗೋಸ್ಕರ ಹೇಳ್ತಾ ಇರೋದು. ಇನ್ ಬಿಟ್ವೀನ್ ಡೀಟೇಲ್ ಆಗಿ ನಾನು ಇದನ್ನ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕೆ ಡೀಟೇಲ್ ಆಗಿ ಮಾಡ್ತಾ ಇದ್ದೀನಿ ಅಂದರೆ, ಯಾರೋ ನಮ್ಮ ಫ್ರೆಂಡ್ಸ್ಗಳು ನಾನು ಆಲ್ರೆಡಿ ಪವರ್ ಐ ಸಿ ರಿಬಾಲ್ ಮಾಡಿದ್ದೀನಿ, ಸಿ ಪಿ ಯು ರಿಬಾಲ್ ಮಾಡ್ತಾ ಇದ್ದೀನಿ, ಡಬಲ್ ಡಕ್ಕರಲ್ಲಿ ನನಗೆ ಪ್ರಾಬ್ಲಮ್ ಅಂತ ಇದೆ ಅಂಥವ್ರಿಗೋಸ್ಕರ ಈ ವಿಡಿಯೋನ ನಾನು ಮಾಡಾಕ್ತಾ ಇದ್ದೀನಿ. ಡೀಟೇಲ್ ಆಗಿ ಮಾಡ್ತಾ ಇದ್ದೀನಿ. ಇದನ್ನೇ ಫಾಲೋ ಮಾಡಿದರೆ 100% ಅವರು ಸಕ್ಸಸ್ ಕಾಣ್ತಾರೆ. ಇನ್ ಕೇಸ್ ನಾನು ಆಲ್ರೆಡಿ ಮಾಡ್ತಾ ಇದ್ದೀನಿ ಸರ್, ಆದ್ರೂ ನನಗೆ ಸಕ್ಸಸ್ ಬರ್ತಾ ಇಲ್ಲ ಅನ್ನೋರು ಈ ವಿಡಿಯೋ ನೋಡ್ಬೋದು. ಸೊ ಇನ್ನೊಂದು ವಿಡಿಯೋದಲ್ಲಿ ನಾನು ಟ್ರಿಕ್ಸ್ ಡಬಲ್ ಡೆಕ್ಕರಲ್ಲಿ ಹೇಗೆ ಶಾರ್ಟ್ ಟೈಮಲ್ಲಿ ನಿಮಗೆ ಹೇಗೆ ರಿಬಾಲ್ ಮಾಡಾಕೋದು, ಟೈಮಿಂಗ್ ಜಾಸ್ತಿ ಆಗಲ್ಲ ಸರ್ ನನಗೆ ಅನ್ನೋರಿಗೆ ಅದೊಂದು ವಿಡಿಯೋ ಮಾಡಿ ನೆಕ್ಸ್ಟು ಹಾಕ್ತೀನಿ. ನಿಮ್ಮ ಆ ವಿಡಿಯೋ ಬೇಕು ಅನ್ನೋರು ಸೊ ನಮ್ಮ ಇದರಲ್ಲಿ ಮೆಸೇಜ್ ಕಳಿಸಿ, ಯೂಟ್ಯೂಬಲ್ಲಿ ನಮ್ಮ ಕಾಮೆಂಟ್ ಮಾಡಿ ಹೇಳಿ, ಸರ್ ನನಗೆ ಈ ಥರ ವಿಡಿಯೋ ಬೇಕಾಗಿದೆ, ಸೊ ನೀವು ಒಂದು ವಿಡಿಯೋ ಮಾಡಿ ಹಾಕಿ ಅಂತ ಹೇಳಿದ್ರೆ ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ ವಿಡಿಯೋ ಮಾಡಿ. ಸೊ ಈ ಥರ ಎಲ್ಲೆಲ್ಲಿ ಸಣ್ಣ ಸಣ್ಣ ಜಾಗಗಳಿದೆಯಲ್ಲ, ಅಲ್ಲೆಲ್ಲ ನೀವೇನು ಮಾಡಬೇಕಾಗುತ್ತೆ, ಒಂದು ಯು ವಿ ಗ್ಲೂ ಹಾಕಿ ಯು ವಿ ಲೈಟಲ್ಲಿ ಇಡಬೇಕಾಗುತ್ತೆ. ಸೊ ನೋಡಿ, ಈಗ ಆಲ್ಮೋಸ್ಟು ಏನಾಗಿದೆ, ಯು ವಿ ಗ್ಲೂ ಹಾಕಿದ್ದೀನಿ. ಸೊ ಇವಾಗ ನಾವೇನು ಮಾಡಬೇಕು, ಯು ವಿ ಲೈಟ್ನ ಇಡಬೇಕು. ಯು ವಿ ಲೈಟ್ ಅಂದರೆ ಎಲ್ಲರಿಗೂ ಗೊತ್ತೇ ಇರುತ್ತೆ. ನಾರ್ಮಲ್ ಆಗಿ ಎಲ್ಲ ನಮ್ಮ ಟೂಲ್ಸ್ ಅಂಗಡಿಗಳಲ್ಲಿ ಕೇಳಿದ್ರೆ ಐ ಸಿ ಕೆಲಸ ಮಾಡೋರಿಗೆ ಯು ವಿ ಲೈಟ್ ಅಂದರೆ ಏನು, ಯು ವಿ ಗ್ಲೂ ಅಂದರೆ ಏನು ಗೊತ್ತಿರುತ್ತೆ. ಸೊ ಆ ಯು ವಿ ಲೈಟ್ ಯು ವಿ ಗ್ಲೂನ ಯೂಸ್ ಮಾಡಿ. ಗೊತ್ತಿಲ್ಲ ಅಂದರೆ ಬೇಸಿಕ್ಕಿಂದ ಅಡ್ವಾನ್ಸ್ ತನಕ ನಮ್ಮ ಕೋರ್ಸ್ ಇದೆ. ಸೊ ಅದಕ್ಕೆ ಜಾಯಿನ್ ಆದರೆ ಪ್ರತಿಯೊಬ್ಬರಿಗೂ ಬೇಸಿಕ್ ಟು ಅಡ್ವಾನ್ಸ್ ಚಿಪ್ ಲೆವೆಲ್ ಮೊಬೈಲ್ ಸರ್ವಿಸ್ನ ಟ್ರೈನಿಂಗ್ ಕೊಡಲಾಗುತ್ತೆ. ಸೊ ಒಂದ್ಸರಿ ಕನ್ಫರ್ಮ್ ಮಾಡಿ ಎಲ್ಲ ಕರೆಕ್ಟಾಗಿ ನಾನು ಎಲ್ಲ ಕಡೆನೂ ಯು ವಿ ಹಾಕಿದ್ದೀನ ಅಂತ ಒಂದ್ಸರಿ ಕ್ಲೀನಾಗಿ ಕನ್ಫರ್ಮ್ ಮಾಡಿಬಿಟ್ಟು ಯು ವಿ ಲೈಟ್ನ ಅದಕ್ಕೆ ಬಿಟ್ಬಿಟ್ಟು ಒಂದು ಕಡೆ ಸೈಡಿಗೆ ಇಡಬೇಕಾಗುತ್ತೆ. ಸೊ ಇದು ಇಡ್ತಾ ಇದ್ದಂಗೆನೇ ನೆಕ್ಸ್ಟ್ ನಾವು ಮಾಡೋದು ಕೆಲಸ ಏನಂತ ಹೇಳಿದ್ರೆ, ಒಂದು ಐ ಸಿ ತಗೊಬೇಕು. ಐ ಸಿ ತಗೊಂಡು ಇದನ್ನ ಕ್ಲೀನಿಂಗ್ ಮಾಡೋದು. ಯಾವುದು, ನಮ್ಮ ಸಿ ಪಿ ಯುನ ಸೇಮ್ ಟು ಸೇಮ್ ಕ್ಲೀನಿಂಗ್. 340ಗಿಂತ ಜಾಸ್ತಿ ಹೀಟು ಹೋಗಂಗಿಲ್ಲ ನಿಮ್ಮದು ಐರನ್ದು. ಸೊ 340 ಐರನ್ ಹೀಟ್ ಇಟ್ಬಿಟ್ಟು ಕನ್ವರ್ಟ್ ಮಾಡಬೇಕು. ಕನ್ವರ್ಟ್ ಮಾಡಿ ಸೇಮ್ ಟು ಸೇಮ್ ಇವಾಗ ಏನು ಮಾಡಿದ್ರಿ, ಕೆಳಗಡೆ ಬೋರ್ಡಿಗೆ ಕನ್ವರ್ಟ್ ಮಾಡಿದ್ರಲ್ಲ 138. ಸೊ ಇದನ್ನು 138 ಕನ್ವರ್ಟ್ ಮಾಡಿಬಿಟ್ಟು ಕ್ಲೀನಿಂಗ್ ಮಾಡಬೇಕು. ಕನ್ವರ್ಟ್ ಆದ್ಕೊಳ್ಳೆ ಕ್ಲೀನಿಂಗಿಗೆ ನೋಡಿ, ಕನ್ವರ್ಟ್ ಆಗಿದೆ. ಕನ್ವರ್ಟ್ ಆದ್ಕೊಳ್ಳೆ ಕ್ಲೀನಿಂಗ್ ಮಾಡೋಣ. ಅದೇ ಸೇಮ್ ಹೀಟು 300 ಹೀಟ್ ಇಟ್ಕೊಂಡು ಏರ್ 0 ಫುಲ್ಲು ಕ್ಲೀನಿಂಗ್ ಆಗಬೇಕು. ಈಗ ನೋಡಿ ಪೇಸ್ಟ್ ಎಲ್ಲ ಯಾವ ಥರ ಎದ್ದೇಳ್ತಾ ಇದೆ. ಸೊ ಈಗ ನಾನು ಹೇಳ್ತಿರೋ ಅಂಕಿ ಅಂಶ ಏನಿದೆ ಅಲ್ಲ, ಸೊ ಇದು ನಾವು ಆಲ್ರೆಡಿ 1000-2000 ಡಬಲ್ ಡೆಕ್ಕರ್ ಮಾಡಿದೀವಿ. ಲೆಕ್ಕ ಇಲ್ಲ ನನ್ನ ಹತ್ರ, ಅಷ್ಟು ಡಬಲ್ ಡೆಕ್ಕರ್ ಮಾಡಿದೀವಿ. ಇದೇ ಪ್ರೋಸೆಸ್ಸಲ್ಲಿ ಒಂದು ಕೂಡ ನಮ್ಮ ಹತ್ರ ಫೇಲ್ಯೂರ್ ಆಗಿಲ್ಲ. ಸೊ ಇದೇ ಪ್ರೋಸೆಸ್ನ ನಾವು ಇವತ್ತು ನಿಮಗೆ ಹೇಳ್ಕೊಡ್ತಾ ಇರೋದು, ಅದು ಕನ್ನಡದಲ್ಲಿ. ನೋಡಿ, ಇದು ಡಬಲ್ ಡೆಕ್ಕರ್ ಕ್ಲೀನಿಂಗ್, ಅದು ಸಿ ಪಿ ಯು ಕ್ಲೀನಿಂಗ್. ಎಷ್ಟು ಫಾಸ್ಟಾಗಿ ಆಗ್ತದೆ, ಎಷ್ಟು ಕ್ಲೀನಾಗಿ ಆಗ್ತದೆ. ಕಾರಣ ಏನಂದರೆ, ನಾವು ಕನ್ವರ್ಟ್ ಮಾಡಿರ್ತೀವಲ್ಲ 138 ಕನ್ವರ್ಟ್ ಮಾಡ್ತೀವಲ್ಲ, ಇದರಿಂದ ಏನಾಗುತ್ತೆ, ಫುಲ್ಲು ಕ್ಲೀನ್ ಆಗುತ್ತೆ. ಇದು ಕ್ಲೀನಿಂಗ್ ಆದ್ಕೊಳ್ಳೆ ಒಂದು ನಮ್ಮ ಬ್ರಷ್ ತಗೊಂಡು ಅದನ್ನು ಶೈನಿಂಗ್ ಇಲ್ದಿರೋ ಬಾಲ್ಸ್ಗಳನ್ನು ಶೈನಿಂಗ್ ಮಾಡಬೇಕಾಗುತ್ತೆ. ಒಂದ್ಸಲಿ ನಾನು ಏನು ಮಾಡ್ತಾ ಇದ್ದೀನಿ, ಇವಾಗ
ಪೇಸ್ಟ್ ಹಾಕ್ಬಿಟ್ಟು ಒಂದ್ಸರಿ ಎಲ್ಲ ರಫ್ ಆಗಿ 138ಗೆ ಕನ್ವರ್ಟ್ ಮಾಡಿಬಿಟ್ಟು ವಿಗ್ಗಲ್ಲಿ ಅದನ್ನ ಕ್ಲೀನ್ ಮಾಡ್ತಾ ಇದ್ದೀನಿ. ವಿಗ್ಗಲ್ಲಿ ನಾವು ಕ್ಲೀನ್ ಮಾಡಿದ ಕೂಡಲೇ ಅದು ಫುಲ್ಲು ಫ್ಲಾಟ್ ಆಗಿ ಆಗುತ್ತೆ. ಕರೆಕ್ಟಾ? ಈ ತರ ಫುಲ್ಲು ನೀವು ಕ್ಲೀನ್ ಮಾಡ್ಕೊಂಡ ಮೇಲೆ ಲಿಕ್ವಿಡ್ನ ಹಾಕ್ಬಿಟ್ಟು ಕ್ಲೀನ್ ಮಾಡಿ, ಮುಳ್ಳು ಬ್ರಷ್ ಬರುತ್ತಲ್ಲ, ಮುಳ್ಳು ಬ್ರಷ್ ಅಂದ್ರೆ ಒಂದ್ ಕಡೆ ಕ್ಲೀನಿಂಗ್ ಮುಳ್ಳು ಬ್ರಷ್, ಒಂದ್ ಕಡೆ ಸಾಫ್ಟ್ ಬ್ರಷ್ ಇರೋದು, 100 rupees ಏನೋ ಇರುತ್ತೆ ಅದಕ್ಕೆ. ಸೊ ಅದರಿಂದ ಬಾಲ್ಸ್ಗಳನ್ನೆಲ್ಲ ಕ್ಲೀನ್ ಮಾಡಿದ್ರೆ ಅವು ಶೈನಿಂಗ್ ಇಲ್ದಿರೋ ಬಾಲ್ಸ್ ಕೂಡ ಶೈನಿಂಗ್ ಆಗ್ಬಿಡುತ್ತೆ. ಆವಾಗ ನಿಮಗೆ ರೀಬಾಲಿಂಗ್ ನಲ್ಲಿ ಯಾವುದೇ ಪ್ರಾಬ್ಲಮ್ ಬರಲ್ಲ. ನೋಡಿ ಎಷ್ಟು ಕ್ಲೀನ್ ಆಯ್ತು ಇವಾಗ. ಬೇಕಾದ್ರೆ ಇನ್ನೊಂದ್ಸಲಿ ನೀವು ಇದು ಬಿಟ್ಬಿಟ್ಟು ಕ್ಲೀನ್ ಮಾಡಿ. ನಮ್ಮ IC ಹೋಲ್ಡರ್ನ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ನೆಕ್ಸ್ಟ್ ಉಲ್ಟಾ ಇಟ್ಕೊಂಡು ನಮ್ಮ ರ್ಯಾಮ್ ಭಾಗ ಕ್ಲೀನ್ ಮಾಡೋದು ಮೇನ್ ಇರೋದು ಇದರಲ್ಲಿ. ರ್ಯಾಮ್ ಕಪ್ಸ್ ಇದೆಯಲ್ಲ, ಇದನ್ನ ಕ್ಲೀನ್ ಮಾಡೋದೇ ಮೇನ್ ಆಗಿರೋದು ಇದರಲ್ಲಿ. ಸೊ ಆಲ್ರೆಡಿ ನಾವು ಏನ್ ಮಾಡ್ತಾ ಇದೀವಿ, ಕ್ಲೀನ್ ಮಾಡಿದೀವಿ. ಯಾಕಂದ್ರೆ ಅದರಲ್ಲಿರೋ PPDನೆಲ್ಲ ನಾನು ಏನ್ ಮಾಡಿದೀನಿ, ಸೋಲ್ಡರ್ ಗನ್ ಮುಖಾಂತರ ಹೊರಗೆ ತೆಗ್ದಿದ್ದೀನಿ. ಸೊ ಅವಾಗ ಸುಟ್ಟೋಗಿರುತ್ತಲ್ಲ, ಬಫ್ ಆಗಿರುತ್ತಲ್ಲ ಏನು ವೈಟ್ ಪೇಸ್ಟ್, ಅದನ್ನ ಕ್ಲೀನ್ ಮಾಡ್ಕೊಬೇಕು. ಫಸ್ಟ್ ಬಫ್ ಆಗಿರೋ ವೈಟ್ ಪೇಸ್ಟ್ನ ಏನ್ ಮಾಡಬೇಕು, ನಮ್ಮ ಲಿಕ್ವಿಡ್ ಹಾಕ್ಬಿಟ್ಟು ಕ್ಲೀನಾಗಿ ಬ್ರಷ್ ಮಾಡಬೇಕು. 1-2 minutes ಆರ್ 1 minute. ನಾನು ಫಾಸ್ಟ್ ಫಾರ್ವರ್ಡ್ ಮಾಡಿರೋದ್ರಿಂದ ನಿಮಗೆ ಫಾಸ್ಟಾಗಿ ಕಾಣ್ತಾ ಇದೆ. ಸೊ ಆ್ಯಕ್ಚುಲ್ ಆಗಿ 1 or 2 minutes ಮಾಡಬೇಕಾಗುತ್ತೆ. ಅರ್ಥ ಆಯ್ತಾ? ಕ್ಲೀನಿಂಗ್ ಅಲ್ಲಿ ತುಂಬಾ ಇಂಪಾರ್ಟೆಂಟು ಇದು. ಏಕೆಂದ್ರೆ ಕ್ಲೀನಿಂಗು ನೀವು ಏನಾದ್ರು ಒಂಚೂರಾದ್ರು ಮಿಸ್ ಮಾಡಿದ್ರಿ ಅಂದ್ರೆ ಯಾವುದೇ ಕಾರಣಕ್ಕೂ ನಿಮ್ಮ ಸೆಟ್ಟು ಆನ್ ಆಗಲ್ಲ. ಓಕೆ, ಸೊ ನೋಡಿ ನಾವು ಆವಾಗಲೇ ನಾವು ಸೋಲ್ಡ್ರಿಂಗ್ ಗನ್ನಿಂದ ಕ್ಲೀನ್ ಮಾಡಿರೋದಕ್ಕೆ ಆಲ್ಮೋಸ್ಟ್ 80% ಕ್ಲೀನ್ ಆಗಿ ಹೋಗ್ಬಿಟ್ಟಿರುತ್ತೆ. ಯಾಕಂದ್ರೆ ಅದ್ರ ಹೀಟಲ್ಲಿ ವೈಟ್ ಪೇಸ್ಟ್ ಇದೆಲ್ಲ ಅದು ಬರ್ನ್ ಆಗಿರುತ್ತೆ. ನೀವು ಕ್ಲೀನ್ ಮಾಡ್ತಾ ಇದ್ದಾಗೆ ನೋಡಿ 90% ಆಗಿ ಕ್ಲಿಯರ್ ಆಗ್ಬಿಟ್ಟಿರುತ್ತೆ. ಸೊ ಇವಾಗ ಫೈನಲ್ ಟ್ರಿಕ್ಸ್ ಏನಪ್ಪಾ ಇದರಲ್ಲಿ ಅಂತ ಹೇಳಿದ್ರೆ, ಬಾಲ್ಗಳನ್ನ ಕೆಳಗಿನ ಸಿ ಇದೆಯಲ್ಲ ಅದನ್ನ ಸ್ವಲ್ಪ ಕ್ಲೀನ್ ಮಾಡ್ಬೇಕು. ಯಾವ್ದ್ರಿಂದ ಕ್ಲೀನ್ ಮಾಡೋದು? ಸೂಜಿಯಿಂದ. ನಮ್ಮ ಗ್ರಪ್ಪರ್ಗೆ ಸೂಜಿನ ಹಾಕೊಂಡು ನೋಡಿ ಈ ತರ. ಇದು ಯಾಕೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ನೋಡಿ ಎಷ್ಟು ಕ್ಲೀನ್ ಆಗ್ತಾ ಇದೆ. ಯಾಕೆ ಮಾಡ್ತಾ ಇದೀನಿ ಅಂದ್ರೆ ನೀವು ಹಾಕೋ PPD ಕೆಳಗ್ ತನಕ ಹೋಗ್ಬೇಕು, ರೋಮ್ ತನಕ. ಹಂಗಾಗಿ ಇದನ್ನ ಮಾಡ್ತಾ ಇರೋದು. ಆಮೇಲೆ ಅದರಲ್ಲಿ ಸುಟ್ಟೋಗಿರುವ ವೈಟ್ ಪೇಸ್ಟ್ ಕೂಡ ಕ್ಲೀನ್ ಆಗ್ಬೇಕು, ಕಸ ತರ ಅದರಲ್ಲಿರುತ್ತೆ. ಈಗ ನೋಡಿ ಅದನ್ನ ಕ್ಲೀನ್ ಮಾಡಿದ್ದೇ ಇರೋದು ಬಾಲ್ ಹೇಗಿದೆ, ಕ್ಲೀನ್ ಆದ್ಮೇಲೆ ಅಂದ್ರೆ ಒಂದು ರೌಂಡ್ ಹಿಂಗ್ ಸುಮ್ಮನೆ ರೌಂಡ್ ಹೊಡೆದ್ಮೇಲೆ ಹೇಗಿದೆ. ಸೊ ಈ ತರ ಏನ ಮಾಡ್ಬೇಕಾಗುತ್ತೆ, ಪೂರಾ ಕ್ಲೀನ್ ಮಾಡ್ಬೇಕಾಗುತ್ತೆ. ಇದು ತುಂಬಾ ಇಂಪಾರ್ಟೆಂಟು. ಸೊ ಈಸಿಯಾಗಿ ಆಗುತ್ತೆ, ಏನು ತೊಂದರೆ ಇಲ್ಲ. ಸೊ ನಾನು ಹೇಳಿರೋ ಇನ್ಸ್ಟ್ರಕ್ಷನ್ ಪ್ರಕಾರ ನೀವು ಮಾಡ್ತಾ ಹೋದ್ರೆ 100% ಈಸಿಯಾಗಿ ಆಗುತ್ತೆ. ಸೊ ಇದೇ ತರ ಏನ್ ಮಾಡ್ಬೇಕು, ಲಾಸ್ಟ್ ತನಕನೂ ಕ್ಲೀನ್ ಮಾಡ್ಬೇಕು. 2 ನಿಮಿಷ ತಗೊಬೋದು ಅಷ್ಟೇ, ಜಾಸ್ತಿ ಏನು ತಗೊಳಲ್ಲ. ಸೊ ನಾವು ಮಾತಾಡ್ತಾ ಇದ್ರೊಳಗೇನೆ ಏನಾಗುತ್ತೆ, ಕ್ಲೀನ್ ಮಾಡ್ಬಿಡ್ಬೋದು. ಆಕ್ಚುಲ್ ಆಗಿ ನಾನು ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡ್ತಾ ಇದ್ದೀನಿ, ಯಾಕಂದ್ರೆ ನಿಮ್ಮ ಟೈಮಿಂಗ್ಸು ಇದಾಗುತ್ತೆ, ನನ್ನ ಟೈಮಿಂಗ್ಸು ಸ್ವಲ್ಪ ಇದಾಗುತ್ತೆ, ವಿಡಿಯೋನು ಜಾಸ್ತಿ ಉದ್ದ ಆಗುತ್ತೆ. ಅದ ಕಾರಣಕ್ಕೆ ನಾನು ಏನು ಮಾಡ್ತಾ ಇದ್ದೀನಿ, ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡ್ತಾ ಇದ್ದೀನಿ. ನೋಡಿ ಇದರಲ್ಲಿ ಕಸ ತರ ಕಾಣಿಸ್ತಾ ಇದೆಯಲ್ಲ, ಇದು ಬರ್ನ್ ಆಗದೆ ಇರೋದು. ಸ್ವಲ್ಪ ಲೈಟ್ ಆಗಿ ಅದನ್ನು ರೌಂಡ್ ಮಾಡ್ತಿದ್ದಂಗೆ ಅದು ಕೂಡ ಎದ್ದಿ ಆಚೆ ಬರುತ್ತೆ. ಅದು ಆಚೆ ಬಂದ ಕೂಡಲೇ ಏನಾಯ್ತು, ನೀವು ತಿನ್ನರಿಂದ ಅದನ್ನ ಏನ್ ಮಾಡ್ಬೋದು, ಕ್ಲೀನ್ ಮಾಡ್ಬೋದು. ನೋಡಿ ಎಷ್ಟು ಕ್ಲೀನ್ ಆಗಿ ಬರ್ತಾ ಇದೆ ಈಚೆ, ಫುಲ್ಲು ಕ್ಲೀನ್ ಆಗಿ ಹೋಗುತ್ತೆ, ಯಾವುದೇ ತೊಂದರೆ ಇಲ್ಲ. ಸೊ ಇದು ಆಗ್ತಿದ್ದಂಗೆ ಇದಕ್ಕೆ ಏನ್ ಮಾಡ್ಬೇಕು, PPDನ ಫುಲ್ ಮಾಡೋದು. ಕೆಳಗಡೆ ಸಿ ಏನಿದೆಲ್ಲ ಅದು ಮಾತ್ರ ವರ್ಕಿಂಗ್ ಪಿನ್, ಮೇಲ್ಗಡೆ ಸಿ ಇದೆಲ್ಲ ಅದು ಫುಲ್ಲು ಗ್ರೌಂಡ್ ಇರುತ್ತೆ, ಅದನ್ನ ನೀವು ಕ್ಲೀನ್ ಮಾಡೋ ಅವಶ್ಯಕತೆ ಇಲ್ಲ. ಕೆಳಗಡೆ ಸೀನ್ ಮಾತ್ರ ಕ್ಲೀನ್ ಮಾಡಿದ್ರೆ ಸಾಕು. ಸೊ ಇದನ್ನ ಇನ್ನೊಂದು ರೌಂಡ್ ಹಾಕ್ತಾ ಇದ್ದಂಗೆ ನಿಮ್ಮ ಥಿನ್ನರಿಂದ ಇದನ್ನ ಕ್ಲೀನ್ ಮಾಡಿ. ಫುಲ್ ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಅದಕ್ಕೆ PPDನ ಹಾಕಿ. ಇವಾಗ ನಾವೇನ್ ಮಾಡೋಣ, PPDನ ಹಾಕೋಣ ಇದಕ್ಕೆ ಕ್ಲೀನ್ ಆದ್ಕೂಡಲೇ. ಈ ತರ ಒಂಚೂರು ಬಿಡ್ಕೂಡ್ದು, ಕಸ ಏನಾರು ಇತ್ತಂದ್ರೆ ಕೆಳಗ್ ತನಕ ಹೋಗಲ್ಲ. ಅದಕ್ಕೋಸ್ಕರ ಏನ್ ಮಾಡ್ಬೇಕಾಗುತ್ತೆ, ಕ್ಲೀನ್ ಮಾಡಿ ಇದನ್ನ PPDನ ಫಿಲ್ ಮಾಡ್ಬೇಕು ಇದ್ರ ಒಳಗಡೆ. ನೋಡಿ ಎಷ್ಟು ಕ್ಲೀನ್ ಆಗಿ ಹೋಗ್ತಾ ಇದೆ ನೋಡಿ, ಯಾಕಂದ್ರೆ ನೀವು ಹೀಟ್ ಕೊಟ್ಟಿದ್ರಲ್ಲ ಬೆಳಗ್ಗೆ, ಅಂದ್ರೆ ಇದು ಫಸ್ಟ್ ಟೈಮು ಸೋಲ್ಡ್ರಿಂಗ್ ನಲ್ಲಿ. ಸೊ ಅದರಿಂದ ಇದೆಲ್ಲ ಎದ್ದು ಬರ್ತಾ ಇರೋದು.
ಇದು ಈ ತರ ಕ್ಲೀನ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ನಿಮ್ಮ ಮೊಬೈಲ್ ಆನ್ ಆಗೋದ್ರಲ್ಲಿ ಡೌಟೇ ಇಲ್ಲ. 100% ಡೌಟ್ ಇಲ್ಲ, ಪಕ್ಕಾ ಆನ್ ಆಗೇ ಆಗುತ್ತೆ. ಓಕೆ ನೋಡಿ, ಇದು ಎಲ್ಲಾನು ನಿಮ್ಮ ಮೈಕ್ರೋಸ್ಕೋಪ್ ಅಲ್ಲಿ ನೀವು ಕೆಲಸ ಮಾಡ್ತಾ ಇದ್ದೀರಿ ಅಂದ್ರೆ ಇದೆಲ್ಲ ಕ್ಲೀನ್ ಆಗಿ ಕಾಣುತ್ತೆ ನಿಮಗೆ. ಎಲ್ಲಾನು ಫುಲ್ ಕ್ಲೀನ್ ಆಗಿ ಕಂಡೇ ಕಾಣುತ್ತೆ. ನೋಡಿ ಎಷ್ಟು ಕ್ಲೀನ್ ಆಯ್ತು. ಫುಲ್ ಕ್ಲೀನ್ ಆದ ಕೂಡಲೇ ಇನ್ನೊಂದ್ಸರಿ ಥಿನ್ನರ್ ಹಾಕ್ಬಿಟ್ಟು ಬ್ರಷ್ ಇಂದ ಕ್ಲೀನ್ ಮಾಡ್ಬಿಟ್ಟು ಅದಕ್ಕೆ ಪಿ ಡಿ ಹಾಕೋದು. ಪಿ ಡಿನ ಇದಕ್ಕೆ ಹಾಕ್ಬೇಕಾಗುತ್ತೆ. ಹೇಗೆ ಪಿ ಡಿ ಹಾಕೋದು ನೋಡಿ. ಇವಾಗ ಇದು ಕ್ಲೀನ್ ಆಗಲಿ, ಇದೊಂಚೂರು ಬ್ರಷಿಂಗ್ ಮಾಡಿಕೊಂಡು. ಸೊ ಕ್ಲೀನ್ ಆಯ್ತು ನೋಡಿ, ಎಷ್ಟು ಕ್ಲೀನ್ ಆಗಿದೆ ನೋಡಿ. ಯಾವುದೇ ಒಂಚೂರಾಗ್ಲಿ ವೈಟ್ ಪೇಸ್ಟ್ ಇಲ್ಲ, ನಾವು ಯಾವುದು ಕೆಮಿಕಲ್ ಬೆಳೆಸಲಿಲ್ಲ, ಯಾವುದಿಲ್ಲ. ಓನ್ಲಿ ಥಿನ್ನರಲ್ಲೇ ಏನು ಮಾಡಿದ್ದೀವಿ, ಎಲ್ಲಾನು ಯೂಸ್ ಮಾಡಿಬಿಟ್ಟು ಕ್ಲೀನ್ ಮಾಡಿದ್ವಿ. ಥಿನ್ನರು ಒಳ್ಳೆ ಕೆಮಿಕಲ್ಲು ಬೋರ್ಡ್ ಕ್ಲೀನಿಂಗಿಗೆ ಎಲ್ಲದಕ್ಕೂ. ಓಕೆ, ಸೊ ನೆಕ್ಸ್ಟ್ ಇವಾಗ ಪಿ ಡಿ ಅಪ್ಲೈ ಮಾಡೋಣ. ಸೊ ನೋಡಿ, ಪಿ ಡಿನ ಅಪ್ಲೈ ಮಾಡ್ತಾ ಇದ್ದೀವಿ. ಸೊ ನೋಡಿ, ಇವಾಗ ಪಿ ಡಿನ ಅಪ್ಲೈ ಮಾಡ್ತಾ ಇದ್ದೀವಿ. ಈ ಪಿ ಡಿ ಅಪ್ಲೈ ಮಾಡಿದ ಮೇಲೆ ಫುಲ್ ಅಂದ್ರೆ ಕೆಳಗೆ ತನಕ ಹೋಗೋ ತರ ಪಿ ಡಿನ ಅಪ್ಲೈ ಮಾಡ್ಬೇಕು. ಆ ಹೋಲ್ ಇದೆಲ್ಲ, ಆ ಹೋಲ್ ಒಳಗಡೆ ಹೋಗ್ಬೇಕು, ಇಳಿಬೇಕು ಕೆಳಗದು. ಅಲ್ಲಿ ತನಕ ಪ್ರೆಷರ್ ಹಾಕಿ ಅದನ್ನು ಕೆಳಗೆ ತನಕ ಏನ್ ಮಾಡ್ಬೇಕು, ನೀವು ಕ್ಲೀನ್ ಮಾಡ್ಬೇಕು. ಒತ್ತಬೇಕು, ಒತ್ತಿ ಕೆಳಗೆ ತನಕ ಹೋಗೋ ತನಕ ಪಿ ಡಿ ಹಾಕ್ಬೇಕು. ಸೊ ಜಸ್ಟ್ ಲೈಕ್ ನಾನು ಇವಾಗ ಮಾಡ್ತಾ ಇದ್ದೀನಿ. ಈ ತರ ಏನ್ ಮಾಡಿ ನೋಡಿ, ಈ ತರ ಮಾಡಿ. ಇದೇ ತರ ನೀವು ಮಾಡಿದ್ರೆ ಪಕ್ಕ 100% ಸಕ್ಸಸ್ ಸಿಗುತ್ತೆ. ಇದನ್ನ ಕ್ಲೀನ್ ಮಾಡ್ಬೇಕು. ಇವಾಗ ಕ್ಲೀನ್ ಮಾಡಬೇಕು. ಹೇಗೆ, ನಾರ್ಮಲ್ ಒಂದು ವೈಟ್ ಬಟ್ಟೆ ತಗೊಳ್ಳಿ, ಫುಲ್ ರೌಂಡ್ ಶೇಪ್ ಅಲ್ಲಿ ಕ್ಲೀನ್ ಮಾಡಬೇಕು. ಇದು ನಾನು ಇನ್ ಬಿಟ್ವೀನ್ ಸ್ಮಾಲ್ ಕೂಡ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಹೊಸದಾಗಿ ಮಾಡಬೇಕು ಅಂತ ಇದ್ರಲ್ಲ, ಹೊಸದಾಗಿ ರೀಬಾಲಿಂಗ್ ಮಾಡಿಲ್ಲ ಸರ್, ನಾನು ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಲ್ಲ, ಅದನ್ನ ಈ ವಿಡಿಯೋ ನೋಡಿ ಕ್ಲೀನ್ ಆಗಿ ಅರ್ಥ ಆಗ್ಲಿ ಅನ್ನೋ ಕಾರಣಕ್ಕೆ ಸ್ಮಾಲ್ ಥಿಂಗ್ ಕೂಡ ಕ್ಲೀನ್ ಆಗಿ ಹೇಳ್ತಾ ಇದ್ದೀನಿ. ಈ ವಿಡಿಯೋ ನೋಡಿದ್ರೆ ನಿಮ್ಗೆ ಯಾವುದೇ ಪ್ರಾಬ್ಲಮ್ ಬರಲ್ಲ. ಎಲ್ಲಿ ಪ್ರಾಬ್ಲಮ್ ಬರುತ್ತೋ ಅಲ್ಲಿ ಪಾಸ್ ಮಾಡಿಬಿಟ್ಟು ಮತ್ತೆ ನೋಡಿ. ಸೊ ಇದು ಅದಕ್ಕೋಸ್ಕರ ನಾನು ಬಿಟ್ವೀನ್ ಡೀಟೇಲ್ ಆಗಿ ಇದು ವಿಡಿಯೋ ಮಾಡಿದ್ದೀನಿ. ಸೊ ಇವಾಗ ನೋಡಿ, ಒಂದೊಂದು ಎಲ್ಲಾನು ಸಪ್ರೇಟ್ ಆಗಿದೆ, ಹೌದಾ. ಕೆಲವೊಂದು ಮಾತ್ರ ಅಂಟ್ಕೊಂಡಿದೆ, ಅದನ್ನು ಕ್ಲೀನ್ ಮಾಡಬೇಕು. ಯಾವ್ದಾದ್ರು ಒಂದು ಸ್ವಲ್ಪ ಕಮ್ಮಿ ಜಾಸ್ತಿ ಇದೆ ಅಂದ್ರೆ ಇನ್ನೊಂದು ಸ್ವಲ್ಪ ಏನು ಮಾಡಿ, ಪಿ ಡಿನ ಹಾಕಿ ನೋಡಿ. ಸ್ವಲ್ಪ ಇದರಲ್ಲಿ ಇದಕ್ಕಿಂತ ಕಮ್ಮಿ ಇದೆ ಅಂತ ನಿಮ್ಗೆ ಅನಿಸ್ತಾ ಇದೆ ಅಂದ್ರೆ ಇನ್ನೊಂದ್ಸರಿ ಪಿ ಡಿ ಹಾಕಿ ಫುಲ್ ಮಾಡಿ. ಹೀಟ್ ಕೊಡೋಕ್ಕಿಂತ ಮುಂಚೆ ಮಾಡ್ಬೇಕು ಇದನ್ನ. ಹೀಟ್ ಕೊಟ್ಮೇಲೆ ಒಂದೇ ಸಲ ಹೀಟ್ ಕೊಡಬೇಕು, ಎರಡೆರಡು ಸರಿ ಹೀಟ್ ಕೊಡೋ ಆಗಿಲ್ಲ. ಒಂದ್ಸಲಿ ಪಿ ಡಿ ತುಂಬಿ ಹೀಟ್ ಕೊಟ್ಟು ಮತ್ತೊಂದ್ಸಲಿ ಪಿ ಡಿ ತುಂಬ ಆಗಿಲ್ಲ. ಯಾಕಂದ್ರೆ ಓವರ್ ಫ್ಲೋ ಆಗುತ್ತೆ. ಓವರ್ ಫ್ಲೋ ಆದ್ರೆ ನೀವು ಕೂರ್ಸೋ ರ್ಯಾಮ್ ಇದೆಲ್ಲ, ರ್ಯಾಮ್ ಇದ್ರ ಮೇಲೆ ಕೂರುತ್ತೆ, ಪಿ ಡಿ ಜಾಸ್ತಿ ಆಗುತ್ತೆ. ಓವರ್ ಫ್ಲೋ ಆಗಿ ಪಕ್ಕದ ಕಂಪಾರ್ಟ್ಮೆಂಟ್ಗೆ ಈ ಪಿ ಡಿ ಹೋಗಿ ಟಚ್ ಆಗಿ ಶಾರ್ಟ್ ಆಗುತ್ತೆ. ಓಕೆ, ಸೊ ಇದನ್ನ ಮತ್ತೆ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ನೋಡಿ, ಅಲ್ಲೊಂದು ಇಲ್ಲೊಂದು ಎರಡೆರಡು ಟಚ್ ಆಗಿದೆ ಬಾಲ್. ಅದನ್ನೇನು ಮಾಡಬೇಕು, ಕ್ಲೀನ್ ಆಗಿ ನೋಡಿ, ಈ ತರ ಎರಡು ಟಚ್ ಆಗದಿರೋ ತರ ಮೈಕ್ರೋಸ್ಕೋಪ್ ಅಲ್ಲಿ ನೋಡ್ಬಿಟ್ಟು ಅದನ್ನ ಬಿಡಿ ಮಾಡ್ಕೊಬೇಕು. ಸೊ ಈ ತರ ಬಿಡಿ ಮಾಡ್ಕೊಂಡು ಕೂಡಲೇ ಏನಾಗುತ್ತೆ, ನಿಮ್ದು ಆ ಕಂಪಾರ್ಟ್ಮೆಂಟೇ ಬೇರೆ, ಇದೇ ಬೇರೆ. ಅದ್ರದ್ದು ಅಲ್ಲೇ ಮೆಲ್ಟ್ ಆಗುತ್ತೆ ಕಂಪಾರ್ಟ್ಮೆಂಟ್ ಅಲ್ಲಿ, ಇದ್ರದ್ದು ಇಲ್ಲಿ ಮೆಲ್ಟ್ ಆಗುತ್ತೆ. ಕಮ್ಮಿ ಇದ್ರೆ ಸ್ವಲ್ಪ ಅದಕ್ಕೆ ಪಿ ಡಿ ತುಂಬಿಬಿಟ್ಟು ಜಾಸ್ತಿ ಮಾಡಿ. ಸೊ ಇದೆಲ್ಲ ನಾನು ಮೈನರ್ ಆಗಿ ನಿಧಾನಕ್ಕೆ ಹೇಳ್ತಾ ಇದ್ದೀನಿ. ಸೊ ಇದರಲ್ಲಿ ಇನ್ನೊಂದು ಟ್ರಿಕ್ಸ್ ಇದೆ. ಆಲ್ರೆಡಿ ಮಾಡ್ತಿರೋರಿಗೆ, ಸರ್ ನನಗೆ ಆಗ ಯಾವಾಗಲೂ ಸಕ್ಸಸ್ ಸಿಗ್ತಾ ಇಲ್ಲ, ಯಾವಾಗಲೂ ಒನ್ ಟೈಮ್ ಮಾತ್ರ ಒಂದೊಂದು ಮೊಬೈಲ್ ಆನ್ ಆಗುತ್ತೆ, ಯಾಕಾಗುತ್ತೆ? ಈ ವಿಡಿಯೋನ ಫುಲ್ ನೋಡಿ. ನೆಕ್ಸ್ಟ್ ನಂದು ಇನ್ನೊಂದು ವಿಡಿಯೋ ಇದೆ ಆಲ್ರೆಡಿ, ಫಾಸ್ಟಾಗಿ ಮಾಡೋರಿಗೆ ಹೆಂಗೆ ಫಾಸ್ಟ್ ನಮ್ಮ ಕೈನ ಫಾಸ್ಟ್ ಮಾಡಿಸ್ಕೊಬೋದು ಅಂತ. ಸೊ ಬೇಕಾದರೆ ಕಾಮೆಂಟ್ ಮಾಡಿ ನನಗೆ ಹೇಳಿ. ಸೊ ಯಾವ ಥರ ಇದು ಸರ್, ನಾನು ಫಾಸ್ಟಾಗಿ ಹೆಂಗೆ ಮಾಡಬೇಕು ಅಂತ ಒಂಚೂರು ನೀವೊಂದು ವಿಡಿಯೋ ಮಾಡಿ ಅಂತ ನನಗೆ ಕಾಮೆಂಟ್ ಮಾಡಿದರೆ, ಯಾರು ನೋಡಿದವ್ರು ಬೇಕಾದರು, ಸೊ ನಾನೇನು ಮಾಡ್ತೀನಿ, ಸೊ ಇನ್ನೊಂದು ವಿಡಿಯೋನ ನಿಮಗೋಸ್ಕರ ಫಾಸ್ಟಾಗಿ ಹೆಂಗೆ ಮಾಡೋದು ಅನ್ನೋದನ್ನು ಅಪ್ಲೋಡ್ ಮಾಡ್ತೀನಿ. ಸೊ ಇದು ನಾನು ಬೇಸಿಕ್ಕಿಂದ ಅಪ್ ಟು ನಿಮಗೇನು ಸರ್ ನಾನು ಮಾಡಿಲ್ಲ, ಇದೇ ಫಸ್ಟ್ ಟೈಮ್ ಡಬಲ್ ಡೆಕ್ಕರ್ ಮಾಡ್ತಿದ್ದೀನಿ ಅನ್ನೋರಿಗೋಸ್ಕರ ಲಿಟ್ಲು ಬಿಟ್ಟು ಸ್ಮಾಲ್ ಇದು ಕೂಡ ನಿಮಗೆ ವಿಷಯ ಕೂಡ ಹೇಳ್ಬಿಟ್ಟು ಅದರಲ್ಲಿ ನಿಮಗೆ ನಾನು ರೆಡಿ ಮಾಡ್ತಾ ಇರೋದು. ಅಂದರೆ ಇದರಲ್ಲಿ ಯಾವ್ಯಾವ ಥರ ಮಾಡಬೇಕು, ಏನು ಮಾಡಬೇಕು. ಫಾಸ್ಟಾಗಿ ಮಾಡೋರಿಗೆ ಬೇರೆ ಥರ ಇದೆ, ಸೊ ಅದು ಟ್ರಿಕ್ಸ್ ಬೇರೆ ಇದೆ. ಫಾಸ್ಟ್ ಅಂದ್ಕೊಳ್ಳಿ ಎಲ್ಲರೂ ಒಂದೇ ಸರಿ ಫಾಸ್ಟ್ ಮಾಡೋಕ್ಕೆ ಬರಲ್ಲ. ಯಾಕೆ ಅಂತ ಹೇಳಿದ್ರೆ ಅವ್ರ ಕೈ ಕೂತಿರ್ಬೇಕು ಅದರಲ್ಲಿ. ಅಂದರೆ ನೀವು ಹ್ಯಾಂಡ್ಲಿಂಗ್ ಸ್ಕಿಲ್ ಆಗಿರ್ಬೇಕು ಆಲ್ರೆಡಿ. ಸರ್ ನನಗೇನು ಗೊತ್ತಿಲ್ಲ, ಡೈರೆಕ್ಟಾಗಿ ಡಬಲ್ ಡೆಕ್ಕರ್ ಮಾಡ್ತೀನಿ ಅಂತ ಹೋದರೆ ಆಗಲ್ಲ. ಸೊ ಅದಕ್ಕೆ ಸ್ವಲ್ಪ ಒಂದು 15 ದಿನ 20 ದಿನ ಪ್ರಾಕ್ಟೀಸ್ ಮಾಡಿ ಅದಾದಮೇಲೆ ಮಾಡಬೇಕಾಗುತ್ತೆ. ಸೊ ಇವಾಗ ನಾವೇನು ಎಲ್ಲಿಗೆ ಬಂದಿದ್ದೀವಿ ಅಂದರೆ ಹೀಟ್ ಕೊಡೋ ರೇಂಜಿಗೆ ಬಂದಿದ್ದೀವಿ. 250 ಹೀಟ್ ಇಟ್ಕೊಂಡ್ಬಿಟ್ಟು ಏರ್ 0 ಇಟ್ಕೊಂಡ್ಬಿಟ್ಟು ಸೈಡಿಗೆ ಹೀಟ್ ಕೊಡಬೇಕು. ಅಂದರೆ ಸೈಡಿಂದ ಹೀಟ್ ಕೊಡ್ಕೊಂತ ಬಂದರೆ
ನೋಡಿ ಎರಡೆರಡೆ ಬಾಲ್ ಹೆಂಗ್ ಹೀಟ್ ಆಗುತ್ತೆ, ಮೆಲ್ಟ್ ಆಗುತ್ತೆ. ಸೊ ನೀವು ಇದೇ ತರ ಎರಡೆರಡೆ ಬಾಲು ಹೀಟ್ ಆಗಿ ಮೆಲ್ಟ್ ಆಗೋ ತರ ಸೈಡಿಗೆ ಹೀಟ್ ಕೊಡಬೇಕು, ಅದ್ರ ಮೇಲೆ ಹೀಟ್ ಕೊಡ್ಬೋದು. ನೋಡಿ ನಾನು ಯಾವ ತರ ಕೊಡ್ತಾ ಇದ್ದೀನಿ, ಸೈಡಿಗೆ ಕೊಡ್ತಾ ಇದ್ದೀನಿ. ನಾನು ಇಲ್ಲಿ ಸೈಡಿಗೆ ಇಟ್ಟಿದ್ದೀನಿ, ಅದು ಲಾಸ್ಟ್ ತನಕ ಹೋಗಿದೆ, ಕರೆಕ್ಟಾ? ಸೊ ಇದೇ ತರ ಎರಡೆರಡೆ ಬಾಲ್ ಮೆಲ್ಟ್ ಆಗೋ ತರ 250 ಹೀಟ್ ಇಟ್ಟರೆ ಸಾಕು, ಮೆಲ್ಟ್ ಆಗುತ್ತೆ. ಸೊ ಇದು ಆದ್ಕೂಡಲೇ ಫುಲ್ ಎಲ್ಲ ಒಂದ್ಸರಿ ಹೀಟ್ ಕೊಡಬೇಕು, ಕೆಳಗ್ ತನಕ ಹೋಗಿ ಕುತ್ಕೋಬೇಕಲ್ಲ. ಯಾವ್ದಾದ್ರು ಒಂದು ಬಾಲ್ ಕುತ್ತಿಲ್ಲ ಅಂದ್ರೆ ಮೈಕ್ರೋಸ್ಕೋಪ್ ಅಲ್ಲಿ ನೋಡ್ಬಿಟ್ಟು ಅದನ್ನ ಕೆಳಗ್ ತನಕ ದಬ್ಬಿ ಕೂರಿಸ್ಬೇಕು. ಇನ್ನೊಂದು ಟ್ರಿಕ್ಸ್ ಇದೆ, ಬಾಲ್ ಕುತ್ತಿಲ್ಲ ಅಂದ್ರೆ ಹೇಗಪ್ಪ ಅಂದ್ರೆ ಅದ್ರ ಮೇಲೆ ಪೇಸ್ಟ್ ಹಾಕ್ಬಿಡೋದು. ಪೇಸ್ಟ್ ಹಾಕಿದ್ಮೇಲೆ ಹೀಟ್ ಮಾಡಿದ್ರೆ ಫುಲ್ ಕೂರ್ದೇ ಇರೋ ಬಾಲ್ಗಳು ಮೇಲೆ ತೇಲುತ್ತೆ, ಕುತ್ತಿರೋ ಬಾಲ್ಗಳು ಇನ್ನು ಕ್ಲೀನಾಗಿ ಗ್ರಿಪ್ ಆಗಿ ಕೆಳಗಡೆ ಕೂರುತ್ತೆ. ಸೊ ಈ ತರ ಮಾಡೋದ್ರಿಂದ ನಿಮ್ಮ USB ನಾಟ್ ರೆಕಗ್ನೈಸಿಂಗ್ ಕಂಪ್ಲೇಂಟ್ ಸಾಲ್ವ್ ಆಗುತ್ತೆ. ಸೊ ಇದು ನೀವು ಮಾಡುವಾಗ್ಲೇನೆ ಇದನ್ನ ಏನ್ ಮಾಡ್ಬೇಕಾಗುತ್ತೆ, ಕ್ಲಿಯರ್ ಆಗಿ ಮಾಡ್ಬೇಕಾಗುತ್ತೆ. ಸೊ ನಾನು ಹೇಳ್ತಾ ಇದ್ದೀನಿ, ಇದು ಬೇಸಿಕ್ ಇಂದ ಫುಲ್ ನಿಮಗೆ ಯಾವ್ಯಾವ ತರ ಮಾಡಬೇಕು, ಸ್ಮಾಲ್ ಥಿಂಗ್ ಕೂಡ ಹೇಳ್ತಾ ಇದ್ದೀನಿ. ಸೊ ಇದು ಕ್ಲೀನ್ ಮಾಡ್ಕೊಳ್ಳೋಣ. ಕ್ಲೀನ್ ಮಾಡ್ಕೊಂಡ್ಮೇಲೆ ಇನ್ನೊಂದ್ಸರಿ ಬ್ರಷಿಂಗ್ ಮಾಡಬೇಕು, ಯಾಕಂದ್ರೆ ಅದ್ರ ಮೇಲೆ ಇರೋ ಗಲೀಜೆಲ್ಲ ಇರುತ್ತಲ್ಲ, ಅಂದ್ರೆ ನಾವು ಇವಾಗ ಪೇಸ್ಟ್ ಹಾಕಿರೋ ಇದೆಲ್ಲ ಅದಕ್ಕೆ ಕ್ಲೀನ್ ಆಗಬೇಕು. ಅದಕ್ಕೋಸ್ಕರ 2 ಸರಿ ಕ್ಲೀನ್ ಮಾಡೋಣ. ಸೊ ನಮ್ಮ ಇನ್ಸ್ಟಿಟ್ಯೂಟಿಗೆ ಬಂದ್ರೆ ಸೊ ಇದನ್ನೆಲ್ಲ ಲೈವ್ ಪ್ರಾಕ್ಟಿಕಲ್ ನಿಮ್ಮ ಕೈಲಿ ನಾವೇ ಮಾಡಿಸ್ತೀವಿ. ಸೊ ನೀವು ಡಬಲ್ ಡೆಕ್ಕರ್ ತಂದ್ರಿ, ನಿಮ್ಮ ಪ್ರಾಬ್ಲಮ್ಸ್ ಯಾವ್ದಾದ್ರು ಮೊಬೈಲ್ಗಳು ತಂದ್ರೆ ಸೊ ನಾವೇನ್ ಮಾಡ್ತೀವಿ, ಲೈವ್ ನಿಮ್ಮ ಕೈಲಿ ಮಾಡಿಸ್ತೀವಿ. ಥಿಯರಿ ವಿತ್ ಪ್ರಾಕ್ಟಿಕಲ್ ಇರುತ್ತೆ, ಸ್ಕೀಮ್ಯಾಟಿಕ್ ಇರುತ್ತೆ, ಮತ್ತೆ EMMC ಪ್ರೋಗ್ರಾಮಿಂಗ್ ಇರುತ್ತೆ, UFS ಚಿಪ್ ಲೆವೆಲ್ ಪ್ರೋಗ್ರಾಮಿಂಗ್ ಇರುತ್ತೆ, ಮತ್ತೆ ಲೈವ್ ಪ್ರಾಕ್ಟಿಕಲ್ ಇರುತ್ತೆ. ನಾವಿಲ್ಲಿ ಹೆಂಗಂದ್ರೆ ಅಂಗಡಿ ನಮ್ದೇ ಶಾಪ್ ಇದೆ, ಶಾಪ್ ವಿತ್ ಸರ್ವಿಸಿಂಗ್ ಹೇಳ್ಕೊಡ್ತೀವಿ, ಲೈವ್ ಆಗಿ ಹೇಳ್ತೀವಿ. ನೋಡಿ ಇದ್ರಲ್ಲಿ ಯಾವುದೇ ಒಂದು ಕೂಡ ದೊಡ್ಡದು ಸಣ್ಣದು ಏನಿಲ್ಲ, ಎಲ್ಲ ಒಂದೇ ಲೆವೆಲ್. ಈ ಪ್ರೋಸೆಸ್ ಅಲ್ಲೇ ನೀವು ಮಾಡ್ತಾ ಹೋದರೆ 100% ಸಕ್ಸಸ್ ಸಿಗುತ್ತೆ. ಓಕೆ, ನೆಕ್ಸ್ಟ್ ಇವಾಗ ನಾವೇನ್ ಮಾಡೋಣ, CPU ರಿಬಾಲ್ ಮಾಡೋಣ. CPU ರಿಬಾಲ್ ಮಾಡ್ಲಿಕ್ಕೆ ಮೇನ್ ಇಂಪಾರ್ಟೆಂಟ್ ಆಗಿ ನಮ್ಗೆ ಏನ್ ಬೇಕು, ಸ್ಟೆನ್ಸಿಲ್ಸ್ ಬೇಕು, PPD ಬೇಕು. ಸೊ ಇದನ್ನ ಏನ್ ಮಾಡೋಣ, ಅಪ್ಲೈ ಮಾಡೋಣ. ಸ್ಟೆನ್ಸಿಲ್ಸ್ ಅಲ್ಲಿ ಸೇಮ್ ಮದರ್ ಬೋರ್ಡ್ ಸೇಮ್ ಸ್ಟೆನ್ಸಿಲ್ ಸಿಗುತ್ತೆ. ಡಬಲ್ ಡೆಕ್ಕರ್ದೆಲ್ಲ ಆಲ್ಮೋಸ್ಟ್ 9610 ಇದ್ರದ್ದು CPU ಸ್ಟೆನ್ಸಿಲ್ ಸಿಗುತ್ತೆ. ಆ ಸ್ಟೆನ್ಸಿಲ್ಸ್ ತಗೊಳ್ಳಿ. ಸ್ಟೆನ್ಸಿಲ್ಸ್ ತಗೊಂಡು ಸೊ PPD ಅಪ್ಲೈ ಮಾಡಿ. ಕರೆಕ್ಟ್ ಆಗಿರೋ ಸ್ಟೆನ್ಸಿಲ್ಸ್ ಅಥವಾ ಅದೇ CPU ಸ್ಟೆನ್ಸಿಲ್ಸ್ ಸಿಗುತ್ತೆ. ಆ CPU ಸ್ಟೆನ್ಸಿಲ್ಸ್ನಲ್ಲೇ ನೀವು ಏನು ಮಾಡಿ, ರಿಬಾಲ್ ಮಾಡಿ. ಫಸ್ಟ್ ಟೈಮ್ ಮಾಡೋರು ಈ ಥರ ಹಾಕಬೇಕು. ಫುಲ್ ಒಳಗಡೆ ಹೋಗೋ ತನಕ, ಏನು ಮಾಡಬೇಕಾಗುತ್ತೆ, PPD ಅಪ್ಲೈ ಮಾಡಬೇಕಾಗುತ್ತೆ. ಈ ಥರ ಅಪ್ಲೈ ಮಾಡಿದ್ಮೇಲೆ ಕ್ಲೀನಾಗಿ ಕ್ಲೀನ್ ಮಾಡ್ಬೇಕು ಮತ್ತೆ. ಸೊ ಯಾವುದೇ ಒಂಚೂರು ಅಲ್ಲಿ ಏನು PPD ಇರ್ಕೂಡ್ದು. ಸೊ ಫುಲ್ ಕ್ಲೀನ್ ಮಾಡಿದ್ಮೇಲೆ ಇದಕ್ಕೆ ನೋಡಿ 2 ಸರಿ 3 ಸಲ ನಾನು ತೆಗೆದು ಹಾಕ್ತಾ ಇದ್ದೀನಿ. ಕಾರಣ ಏನಂದ್ರೆ ಸೊ ಒಳಗೆ ತನಕ ಕ್ಲೀನಾಗಿ ಬಾಲ್ಗಳಿಗೆ ಹೋಗೋ ತನಕ PPD ಹಾಕ್ಬೇಕು. ಓಕೆ, ಸೊ ಅದಾದ್ಮೇಲೆ 280 ಹೀಟ್ ಕೊಡಬೇಕು. 280 ಹೀಟ್ ಕೊಟ್ಬಿಟ್ಟು ರೀಬಾಲಿಂಗ್ ಮಾಡೋದು. ಸೊ ನೋಡಿ, ನೀವು ಇಟ್ಕೊಂಡಿರೋ ಸ್ಟೆನ್ಸಿಲ್ಸ್ ಕೈ ಯಾವಾಗಲೂ ಬಿಟ್ಕೊಡ್ದು. ಇದಾದ್ಮೇಲೆ ಒಂದ್ಸರಿ ಏನು ಮಾಡಬೇಕು, ಬ್ಲೇಡಲ್ಲಿ ಕಟ್ ಮಾಡಬೇಕು. ಯಾಕೆಂದ್ರೆ ಇದ್ರಲ್ಲಿ ಬರೋ ಎಲ್ಲ ಬಾಲ್ಗಳು ಒಂದೇ ಸಮನಾಗಿ ಸಿಗಬೇಕು. ಅವಾಗ ಮಾತ್ರ ನಿಮ್ಮ CPU ಪ್ರಾಪರ್ ಸಮೇತದಲ್ಲಿ ಕೂರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಕೆಲವೊಂದು ಬಾಲ್ಗಳು ಏನಾಗಿಲ್ಲ, ಕರೆಕ್ಟಾಗಿ ಕೂತಿಲ್ಲ. ಅದಕ್ಕೆ ಮತ್ತೊಂದ್ಸರಿ ನಾನು ಏನು ಮಾಡ್ತಾ ಇದ್ದೀನಿ, PPD ಹಾಕ್ತಾ ಇದ್ದೀನಿ. ಒಂದೇ ಸಲ ಹಾಕ್ಬೋದು, ಹಾಕಿನೂ ತೆಗಿಬೋದು. ಆ ಥರನೂ ತುಂಬ ಇದಿದೆ, ಎಕ್ಸ್ಪೀರಿಯನ್ಸ್ ಮೇಲೆ ಡಿಪೆಂಡ್ ಅಪ್ಪಲ್ಲ. ಆದರೆ ನೀವು ಫ್ರೆಶರ್ ಮಾಡೋರಿಗೆ ಈಸಿ ವೇ ಹೇಳ್ಕೊಡ್ತಾ ಇದ್ದೀನಿ ನಾನು. ಸೊ 2ನೇ ಸರಿ ಏನು ಮಾಡ್ತಾ ಇದ್ದೀನಿ, PPD ಅಪ್ಲೈ ಮಾಡ್ತಾ ಇದ್ದೀನಿ ನಾನು. ಯಾಕೆಂದ್ರೆ ನಿಮ್ಗೆ ಒಂದು ದೊಡ್ಡದು ಒಂದು ಚಿಕ್ಕದು ಬಾಲ್ ಆದರೆ ಅದೇನಾಗುತ್ತೆ, ಒಂದೇ ಸಲ ಕ್ಲಿಯರ್ ಆಗಿ ಬರಲ್ಲ. ಅದಕ್ಕೋಸ್ಕರ 2 ಸರಿ 3 ಸಲ ಫ್ಲಾಟ್ ಆಗಿ ಕಟ್ ಆಗೋ ತನಕ ನೋಡಿ, ಇದು ಎಲ್ಲ ಬಾಲ್ಗಳು ಏನಾಗಬೇಕು, ಫ್ಲಾಟ್ ಆಗಿ ಕಟ್ ಆಗಬೇಕು. ಅಲ್ಲಿ ತನಕ ಏನು ಮಾಡಬೇಕಾಗುತ್ತೆ, ನೀವು PPD ಹಾಕ್ಬೇಕಾಗುತ್ತೆ. ಇಲ್ಲಿ ಅರ್ಧ ಭಾಗ ಮಾತ್ರ ನೋಡಿ ಫ್ಲಾಟ್ ಆಗಿ ಕಟ್ ಆಗಿದ್ದೀನಿ, ಅರ್ಧ ಭಾಗ ಆಗಿಲ್ಲ. ಸೊ ಇದು ನಾನು 3ನೇ ಸರಿ PPD ಫಿಲ್ ಮಾಡ್ತಾರೆ. ಫಸ್ಟ್ ಟೈಮ್ ಮಾತ್ರ ಜಾಸ್ತಿ PPD ತಗೊಳುತ್ತೆ, 2ನೇ ಸೈಡು 3ನೇ ಸೈಡು ನಿಮಗೆ ಜಾಸ್ತಿ PPD ತಗೊಳಲ್ಲ. ಓಕೆ, ಸೊ ಈ ತರ ನೀವೇನ್ ಮಾಡಬೇಕು, ರೀಬಾಲಿಂಗ್ ಮಾಡಬೇಕು. CPU ರೀಬಾಲಿಂಗ್ ಮೇಲ್ಗಡೆದು ರ್ಯಾಮ್ ರೀಬಾಲಿಂಗ್ ಆಯಿತು, CPU ರೀಬಾಲಿಂಗ್ ಆಯಿತು. ಅಪ್ಪರ್ ರ್ಯಾಮ್ ಇನ್ನೊಂದು ಉಳಿದಿರುತ್ತೆ, ಸೊ ಅದು ಇದೇ ಟೈಪಲ್ಲಿ ರೀಬಾಲಿಂಗ್ ಮಾಡಬೇಕು. ಸೊ ನೋಡಿ, ಇದು ಇವಾಗ ಫುಲ್ ಫ್ಲಾಟ್ ಆಗಿ ಎಲ್ಲ ಒಂದೇ ಲೆವೆಲ್ಗೆ ಕಟ್ ಆಗಿದೆ. ಇವಾಗ ಹೀಟ್ ಕೊಟ್ಟರೆ ಎಲ್ಲ ಒಂದೇ ಲೆವೆಲ್ಗೆ ಬಾಲ್ ಆಗುತ್ತೆ. ಸೊ ನೀವು ಅವಾಗ ಕೂರಿಸುವಾಗ ಯಾವುದೇ ನಿಮಗೆ ದಪ್ಪ ಆಗಲಿ ಸಣ್ಣ ಆಗಲಿ ಇರಲ್ಲ. ಯಾವುದು ದಪ್ಪ ಇರಲಿ ಸಣ್ಣ ಇರಲಿ ಎರಡು ಮಿಕ್ಸ್ ಆಗಿಬಿಟ್ಟು ಯಾವುದೇ ಕಾರಣಕ್ಕೂ ನಿಮಗೆ ಶಾರ್ಟ್ ಆಗಲ್ಲ. ಈ ರೂಲ್ಸ್ನೇ ನೀವು ಯಾವಾಗಲೂ ಫಾಲೋ ಮಾಡಬೇಕು. ಇದನ್ನು ಫಾಲೋ ಮಾಡಿದ್ರೆ 100% ನಿಮಗೆ ಸಕ್ಸಸ್ ಸಿಗುತ್ತೆ. ನೋಡಿ, ಇದು ಎಷ್ಟು ಕ್ಲೀನಾಗೆ ಸೈನಿಕರ ಥರ ಎಕ್ಸಾಕ್ಟ್ಲಿ
ಒಂದು ಕೂಡ ದಪ್ಪ ಇಲ್ಲ, ಒಂದು ಕೂಡ ಸಣ್ಣ ಇಲ್ಲ. ಸೊ ಇದನ್ನು ಸ್ಟೆನ್ಸಿಲ್ಸ್ನ ಕೆಳಗಡೆ ಇಟ್ಟ ಮೇಲೆ ಒಂದ್ಸರಿ ಹೀಟ್ ಕೊಟ್ಟು ಸಿ ಪಿ ಯುಗೆ ಎಲ್ಲ ಬಾಲ್ನು ಒಂದೇ ಸಮಕ್ಕೆ ಮಾಡಬೇಕಾಗುತ್ತೆ. ಇದು ಸಿ ಪಿ ಯು ಆದಮೇಲೆ ನಮ್ಮ ಹತ್ರ ಉಳಿದಿರೋದು ಯಾವುದಿನ್ನ ರ್ಯಾಮ್. ನೋಡಿ ರ್ಯಾಮ್ನ ಕ್ಲೀನ್ ಮಾಡ್ಕೊಬೇಕು. ರ್ಯಾಮ್ನ ಕ್ಲೀನ್ ಮಾಡ್ಕೊಳೋ ಪ್ರೊಸೆಸ್ ಸೇಮ್ ಟು ಸೇಮ್ ಪ್ರೊಸೆಸ್. ಸೊ ರ್ಯಾಮ್ನ ಈ 300 ಅಥವಾ 320 ಹೀಟಲ್ಲಿ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಒಂದ್ಸಲಿ ಆಮೇಲೆ ಲಿಕ್ವಿಡಲ್ಲಿ ಕ್ಲೀನಿಂಗ್ ಮಾಡೋದು. ಬ್ರಷ್ ಇದೆ, ನಮ್ಮ ಬ್ರಷ್ ಲಿಕ್ವಿಡಲ್ಲಿ ಕ್ಲೀನ್ ಮಾಡಿಕೊಂಡು ನಂತರ ನಮ್ಮ ತಂತಿ ಬ್ರಷಲ್ಲಿ ಎಲ್ಲ ಉಜ್ಜಬೇಕು. ಅದರಲ್ಲಿ ಏನೇನು ಸ್ಮಾಲ್ ಎಲ್ಲ ಡಾಟ್ ಎಲ್ಲ ಇದೆಯಲ್ಲ ಬರ್ರಾಗಿರೋದು ಅದೆಲ್ಲ ತಂತಿ ಬ್ರಷಲ್ಲಿ ಉಜ್ಜಿಸಿದ್ರೆ ಎಲ್ಲ ಶೈನಿಂಗ್ ಆಗುತ್ತೆ. ಅದಾದ್ಮೇಲೆ ನಾವೇನು ಮಾಡ್ಬೋದು, ಅದನ್ನು ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಬಟ್ಟೆಯಲ್ಲಿ ಒಂದ್ಸಲಿ ಅದನ್ನು ರೀಬಾಲ್ ಮಾಡ್ಕೊಬೇಕಾಗುತ್ತೆ. ಸೇಮ್ ಪ್ರೊಸೆಸ್ಸು, ರೀಬಾಲಲ್ಲಿ ಏನು ಬೇರೆ ಎಕ್ಸ್ಟ್ರಾಸ್ ಏನಿಲ್ಲ, ಸೇಮ್ ಟು ಸೇಮ್ ಪ್ರೊಸೆಸ್. ಸೊ ಕೆಳಗಡೆ ನೋಡಿ ಇನ್ನೊಂದ್ಸಲಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಯಾಕೆಂದ್ರೆ ಯಾವುದೇ ಬಾಲ್ ಕೂಡ ಬ್ಲರ್ ಇರಬಾರ್ದು, ಎಲ್ಲ ಶೈನಿಂಗ್ ಇರಬೇಕು. ತಂತಿ ಬ್ರಷಲ್ಲಿ ಒಂದ್ಸಲ ಉಜ್ಜಿದ್ರೆ ಎಲ್ಲ ಶೈನಿಂಗಿಗೆ ಬಂದ್ಬಿಡುತ್ತೆ. ಇದು ಯಾಕೆ ಕ್ಲೀನಾಗಿ ಹೇಳ್ತಾ ಇದ್ದೀನಿ ಅಂದರೆ ಟಿಪ್ ಬೈ ಟಿಪ್, ಬಿಟ್ ಬೈ ಬಿಟ್ ಹೇಳ್ತಾ ಇದ್ದೀನಿ. ಸೊ ಯಾರಾದರೂ ಡಬಲ್ ಡೆಕ್ಕರ್ ರೀಬಾಲ್ ಮಾಡೋರಿದ್ರೆ ಈ ವಿಡಿಯೋ ನೋಡಿದರೆ ಈಸಿ ವೇಯಲ್ಲಿ ನಿಮಗೆ ಡಬಲ್ ಡೆಕ್ಕರ್ ರೀಬಾಲ್ ಮಾಡ್ಬೋದು. ಬಟ್ ಟೈಮ್ ಹಿಡಿಯುತ್ತೆ. ಸೊ ಆರಾಮಾಗಿ ಮಾಡಿ, ನಿಮ್ಮ ಕೈ ಕೂತ ಮೇಲೆ ಸೊ ಬೇರೆ ಟಿಕ್ಸ್ ನಾನು ಹೇಳ್ಕೊಡ್ತೀನಿ. ಸೊ ಫಾಸ್ಟ್ ವೇಯಲ್ಲಿ ಯಾವ ಥರ ಮಾಡೋದು ಅಂತ. ಸೊ ಇವಾಗ ನೋಡಿ ರ್ಯಾಮ್ನು ಸೇಮ್ ಟು ಸೇಮ್ ಇದಿದೆ, ಅದನ್ನು ಕ್ಲೀನ್ ಮಾಡ್ಕೊಳ್ಳಿ. ಕ್ಲೀನ್ ಮಾಡ್ಕೊಂಡ್ಬಿಟ್ಟು ರ್ಯಾಮ್ದನ್ನ ಸ್ಟೆನ್ಸಿಲ್ಸ್ನ ರ್ಯಾಮ್ ಇದಕ್ಕೆ ಇಡಬೇಕಾಗುತ್ತೆ. ನೋಡಿ ಕ್ಲೀನಾಗಿ ಕುತ್ಕೊಳುತ್ತೆ. ಅದ್ರದ್ದೇ ಆದ ಸ್ಟೆನ್ಸಿಲ್ಸ್ ಸಿಗುತ್ತೆ 9610 ರ್ಯಾಮ್ ಆ್ಯಂಡ್ ಸಿ ಪಿ ಯುದು. ಅದೇ ತೊಗೊಳ್ಳಿ ಸ್ಟೆನ್ಸಿಲ್ಸ್, ತೊಗೊಂಡ್ಬಿಟ್ಟು ರೀಬಾಲ್ ಮಾಡಿ. ಇದರಲ್ಲೂ ಅಷ್ಟೇ ಸೇಮ್ ಪ್ರೊಸೆಸ್. ಕ್ಲೀನಾಗಿ ಒತ್ಬಿಟ್ಟು ಏನು ಮಾಡಬೇಕಾಗುತ್ತೆ, ಪಿ ಪಿ ಡಿನ ಒಳಗಡೆ ತುಂಬಬೇಕಾಗುತ್ತೆ. ಪಿ ಪಿ ಡಿ ಒಳಗಡೆ ತುಂಬಿದ ಮೇಲೆ ಹೀಟ್ ಕೊಡಬೇಕಾಗುತ್ತೆ. ಹೀಟು ಸೇಮ್ ಟು ಸೇಮ್, ಅದರಲ್ಲೇನು ಚೇಂಜಸ್ ಏನಿಲ್ಲ. ಅದು 280 ತನಕ ಕೊಟ್ಟರೆ ಸಾಕು. ಅದರಲ್ಲೇ ನಿಮಗೆ ಜಾಸ್ತಿ ಕೊಟ್ಟರೆ ನಿಮ್ಮ ಸ್ಟೆನ್ಸಿಲ್ಸು ಊದ್ಕೊಳುತ್ತೆ. ಹೀಟಲ್ಲಿ ನಿಮ್ಮ ಹ್ಯಾಂಡ್ಲಿಂಗಲ್ಲಿ ಹೀಟು ಎಷ್ಟಾಗುತ್ತೆ ಅಂತ ನೋಡಿಕೊಂಡು ಹೀಟ್ ಕೊಡಬೇಕಾಗುತ್ತೆ. ಫಸ್ಟ್ ಟೈಮ್ಗೆ ಎಲ್ಲ ಒಂದೇ ಸರಿಗೆ ಬಾಲ್ ಬರಲ್ಲ, ಮತ್ತೆ ಕಟ್ ಮಾಡಬೇಕಾಗುತ್ತೆ. ನೋಡಿ ಕ್ಲೀನಾಗಿ ಬಂದಿದೆ, ಆದ್ರೂ ಇನ್ನೊಂದ್ಸಲಿ ನಾವು ಕಟ್ ಮಾಡಿ ಪಿ ಪಿ ಡಿ ಹಾಕೋಣ. ಓಕೆ, ಬ್ಲೇಡ್ ತೊಗೊಂಡು ಕಟ್ ಮಾಡಬೇಕು. ಎಲ್ಲ ಒಂದೇ ಲೆವೆಲಿಗೆ ಇರಬೇಕಾಗುತ್ತೆ, ಆವಾಗ ಮಾತ್ರ ನಿಮಗೆ ಸಕ್ಸಸ್ ಸಿಗೋದು. ನಾನು ಹೇಳ್ತಿರೋ ಸ್ಟೆಪ್ ಬೈ ಸ್ಟೆಪ್ ಫಾಲೋ ಮಾಡಿದರೆ 100% ಡಬಲ್ ಡೆಕ್ಕರಲ್ಲಿ ನಿಮಗೆ ಸಕ್ಸಸ್ ಸಿಗುತ್ತೆ. ನಾವು ಎಷ್ಟು ಮಾಡಿದೀವಿ ಅಂತ ನಮಗೆ ಜ್ಞಾಪಕ ಇಲ್ಲ, ಅಷ್ಟು ಆಗೋಗಿದೆ ಮೊಬೈಲು. ಯಾವ್ದು ಕೂಡ ಒಂದು ಪೀಸ್ ಕೂಡ ಅನ್ಸಕ್ಸಸ್ ಇರಲ್ಲ. ಸೊ ಎಲ್ಲನೂ ಸಕ್ಸಸ್ ಆಗುತ್ತೆ. ಇದೇ ಮೆಥಡ್ನ ಫಾಲೋ ಮಾಡಿ, ಸೊ ನಿಮಗೆ 100% ಸಕ್ಸಸ್ ಸಿಗುತ್ತೆ. ಇದ್ರ ಬಗ್ಗೆ ಯಾವ್ದಾದ್ರು ಎನ್ಕ್ವೈರೀಸ್ ಇದ್ದರೆ ಸೊ ಡೈರೆಕ್ಟಾಗಿ ನೀವೇನು ಮಾಡ್ಬೋದು, ಕಾಮೆಂಟ್ ಮಾಡ್ಬೋದು. ಓಕೆ, ಇದು ನೋಡಿ ಈ ಥರ ಹೀಟ್ ಕೊಡಬೇಕು. ಹೀಟ್ ಕೊಟ್ಬಿಟ್ಟು ಮತ್ತೊಂದು ಸರಿ ಬ್ಲೇಡ್ ತೊಗೊಂಡು ಕಟ್ ಮಾಡಿ. ಅದು ಫೈನಲ್ ಟೈಮ್. ಯಾಕೆ ಅಂದರೆ ಎಲ್ಲ ಬಾಲ್ಗಳು ನನಗೇನು ಬರಬೇಕು, ಫ್ಲಾಟ್ ಬರಬೇಕು. ಯಾವುದೇ ಒಂದು ಕೂಡ ಫ್ಲಾಟ್ ಬಂದಿಲ್ಲ ಅಂದರೆ ಸೊ ನಾವೇನು ಮಾಡ್ತೀವಿ, ಮತ್ತೊಂದು ಸಲ ಪಿ ಪಿ ಡಿ ಹಾಕಿ ತುಂಬಬೇಕಾಗುತ್ತೆ. ಇಲ್ಲ ಅಂದರೆ ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಒಂದು ಬಾಲ್ ಕೂಡ ಚಿಕ್ಕದು ದೊಡ್ಡದು ಆದರೆ ನೀವು ರ್ಯಾಮ್ ಕೂರಿಸಬೇಕಾದ್ರೆ ಒಂದು ಬಾಲ್ ಕನೆಕ್ಟ್ ಆಗುತ್ತೆ, ಒಂದು ಬಾಲು ಕನೆಕ್ಟ್ ಆಗಲ್ಲ ಈ ವಿಷಯದಲ್ಲಿ. ಸೊ ಇದು ವೆರಿ ಸ್ಟ್ರಿಕ್ಟ್ಲಿ ನೀವೇನು ಮಾಡಬೇಕು, ನಾನು ಹೇಳಿದ್ದೆಲ್ಲ ಫಾಲೋ ಮಾಡಬೇಕಾಗುತ್ತೆ. ನೋಡಿ ರ್ಯಾಮು ರೀಬಾಲ್ ಆಗಿದೆ. ಇವಾಗ ರ್ಯಾಮ್ ರೀಬಾಲ್ ಆದಮೇಲೆ ಒಂದ್ಸಲಿ ಅದಕ್ಕೆ ಹೀಟ್ ಕೊಟ್ಟು ಮತ್ತೆ ಅದ್ರ ಜಾಗಕ್ಕೆ ಅದಕ್ಕೆ ಬಾಲ್ಗಳು ಕೂರೋ ಥರ ಮಾಡಬೇಕಾಗುತ್ತೆ. ಇವಾಗ ನೆಕ್ಸ್ಟ್ ನಮ್ದು ಏನಂದರೆ ಸೀದಾ ಮೌಂಟ್ ಮಾಡಬೇಕಾಗುತ್ತೆ. ಅದಕ್ಕೆ ಪಿ ಸಿ ಬಿಗೆ ಮೌಂಟ್ ಮಾಡಬೇಕಾಗುತ್ತೆ. ನಮ್ಮ ಪಿ ಸಿ ಬಿ ಇಲ್ಲಿದೆ. ಪಿ ಸಿ ಬಿಗೆ ಇವಾಗ ಏನು ಮಾಡ್ತಾ ಇದ್ದೀನಿ, ಪ್ರೀ ಹೀಟ್ ಮಾಡೋದು. ಏನು ಮಾಡಬೇಕು, ಪ್ರೀ ಹೀಟ್ ಮಾಡಬೇಕು. ಏರ್ನ 340 ಏರ್ 4 ಇಟ್ಕೊಂಡು ಮೊಬೈಲ್ನ ನಾನು ಏನು ಮಾಡ್ತಾ ಇದ್ದೀನಿ, ಇವಾಗ ಪ್ರೀ ಹೀಟ್ ಮಾಡ್ತಾ ಇದ್ದೀನಿ. ಬೋರ್ಡ್ನ ಹೀಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ಐ ಸಿ ಕೂರ್ಸೋದ್ಕಿಂತ ಮುಂಚೆ ಏನು ಮಾಡಬೇಕು, ಬೋರ್ಡ್ನ ಹೀಟ್ ಮಾಡಬೇಕು. ಸೊ ಇವಾಗ ಏನಾಗುತ್ತೆ, ಹೀಟ್ ಆದಮೇಲೆ ಐ ಸಿನ ತಂದು ಕೂರಿಸ್ಬೇಕಾಗುತ್ತೆ. ಈ ಹೀಟ್ ಯಾಕೆ ಮಾಡಬೇಕು ಅಂತ ಹೇಳಿದರೆ ಬೋರ್ಡ್ಗೂ ಮತ್ತು ಐ ಸಿಗೂ ಕನೆಕ್ಷನ್ಗೋಸ್ಕರ ಈ ಹೀಟ್ನ ಮಾಡಬೇಕಾಗುತ್ತೆ. ಓಕೆ, ಇವಾಗ ಒಂದು ನಿಮಿಷ ಅಷ್ಟು ಹೀಟ್ ಮಾಡಿ. ಅದಾದಮೇಲೆ ಏನು ಮಾಡಿ, ನೀವು ಐ ಸಿ ಕೂರಿಸ್ಬೋದು. ನೋಡಿ ಐ ಸಿ ತೊಗೊಂಬಂದಿದ್ದೀನಿ. ಸೊ ಐ ಸಿನ ಪಲ್ಟಿ ಮಾಡಿ ಅದ್ರದ್ದು ಎಕ್ಸಾಕ್ಟ್ ಪ್ಲೇಸ್ಗೆ ಐ ಸಿನ ಏನು ಮಾಡಬೇಕಾಗುತ್ತೆ, ಕೂರಿಸ್ಬೇಕಾಗುತ್ತೆ.
ಪ್ರೀ ಹೀಟ್ ಅಂತೂ ತುಂಬಾ ಅಂದ್ರೆ ತುಂಬಾನೇ ಅವಶ್ಯಕತೆ. ಈ ಪ್ರೀ ಹೀಟ್ ಮಾಡಿದ್ರೆ ನಿಮ್ದು 100% ಕರೆಕ್ಟ್ ಆಗಿರೋ ಜಾಗಕ್ಕೆ ನಿಮ್ಮ ಐಸಿ ಕೂತ್ಕೊಳ್ಳುತ್ತೆ. ಯಾವುದೇ ಕಾರಣಕ್ಕೂ ಪ್ರೀ ಹೀಟ್ ಮಾಡಿಲ್ಲ ಅಂದ್ರೆ ಶೇಕ್ ಆಗೋದು, ಅಲ್ಲಾಡೋದು, ನೀವು ಪೇಸ್ಟ್ ಕೊಟ್ಟ ಕೂಡಲೇ ಆ ಕಡೆ ಸರಿಯೋದು, ಈ ತರ ಎಲ್ಲ ಆಗೋ ಕಾರಣದಿಂದ ನೀವೇನ್ ಮಾಡ್ಬೇಕಾಗುತ್ತೆ, ಫಸ್ಟ್ ಬೋರ್ಡ್ನ ಪ್ರೀ ಹೀಟ್ ಮಾಡಿಕೊಂಡು ಅದಾದ್ಮೇಲೆ ಐಸಿನ ಕೂರಿಸ್ಬೇಕಾಗುತ್ತೆ. ಆವಾಗ ಯಾವುದೇ ತರದ ಪ್ರಾಬ್ಲಮ್ಸ್ ಬರೋದಿಲ್ಲ. ಇವಾಗ ಐಸಿಗೆ ಹೀಟ್ ಮಾಡ್ತಾ ಇದೀವಿ. ಈ ಐಸಿಗೆ ನೀವು ಹೀಟ್ ಮಾಡಿದ್ಮೇಲೆ ಸೊ ನಾವು ಮಿನಿಮಮ್ ಒಂದ್ ನಿಮಿಷ ಹೀಟ್ ಮಾಡಬೇಕಾಗುತ್ತೆ. ಈ 1 ನಿಮಿಷ ನೀವು ಹೀಟ್ ಮಾಡಿದ್ಮೇಲೆ ಸ್ವಲ್ಪ ಗ್ಯಾಪ್ ಕೊಟ್ಬಿಟ್ಟು ಪೇಸ್ಟ್ ಬಿಡಬೇಕಾಗುತ್ತೆ. ಪೇಸ್ಟ್ ಬಿಟ್ಬಿಟ್ಟು ಮತ್ತೆ ಒಂದು ಅರ್ಧ ನಿಮಿಷ ಅಷ್ಟು ಹೀಟ್ ಕೊಡ್ಬೇಕು. ಈ ಕಡೆ ಹಾಕಿರೋ ಪೇಸ್ಟು ನಿಮಗೆ ಆ ಕಡೆ ತುದಿ ತನಕ ಬರಬೇಕು. ಈ ಕಡೆ ಹಾಕಿರೋ ಪೇಸ್ಟು ಆ ಕಡೆ ತುದಿಗೆ ಬಂದಿಲ್ಲ ಅಂದ್ರೆ ಎಲ್ಲಾ ಬಾಲ್ಗೂ ಕವರ್ ಆಗಿಲ್ಲ ಪೇಸ್ಟು ಅಂತ. ಎಲ್ಲಾ ಬಾಲ್ಗೂ ಕವರ್ ಆದ್ರೆ ಕ್ಲೀನ್ ಆಗಿ CPU ಮತ್ತೆ ಬೋರ್ಡಿಗೆ ಕನೆಕ್ಷನ್ ಆಗುತ್ತೆ. ಅದಕ್ಕೆ ಈ ಕಡೆ ಹಾಕಿರೋ ಪೇಸ್ಟು ಆ ಕಡೆ ತನಕ ಬರೋ ತನಕ ಏನ್ ಮಾಡ್ಬೇಕಾಗುತ್ತೆ, ನೀವು ಪೇಸ್ಟ್ ಕೊಟ್ಬಿಟ್ಟು ಕ್ಲೀನ್ ಆಗಿ ಹೀಟ್ ಮಾಡ್ಬೇಕಾಗುತ್ತೆ. ಹೀಟ್ ಆದ ಕೂಡಲೇ ಇದು ಇವಾಗ ನಮ್ದು ಹೀಟ್ ಆಗಿದೆ. ಹೀಟ್ ಆದ ಕೂಡಲೇ ಬೋರ್ಡ್ನ ಕೂಲ್ ಮಾಡಬೇಕು. ಕೂಲ್ ಆಗೋ ತನಕ ವೇಟ್ ಮಾಡಬೇಕು. ಯಾವುದೇ ಹೀಟಲ್ಲಿ ಚೆಕಿಂಗು ಮಾಡೋ ಹಾಗಿಲ್ಲ. ನೋಡಿ ನಾವು ಇವಾಗ ಬೋರ್ಡ್ನ ಕೂಲ್ ಮಾಡ್ತಾ ಇದ್ದೀನಿ. ಸೊ ಈ ಕೂಲ್ ಆದಮೇಲೆ ನಾನು ಬೋರ್ಡ್ನ USB ನಾಟ್ ರೆಕಗ್ನೈಸಿಂಗ್ ಪೋರ್ಟ್ ಬರಬೇಕು. ಇವಾಗ ಯಾವ್ದು ಬರಬೇಕು, USB ನಾಟ್ ರೆಕಗ್ನೈಸಿಂಗ್. ನಿಮ್ಮ ಮದರ್ ಬೋರ್ಡಿಗೆ ಏನು ಹಾಕಬೇಕು, ವಿತೌಟ್ ರ್ಯಾಮ್ ಬೋರ್ಡ್ನ ಕನೆಕ್ಟ್ ಮಾಡಬೇಕು. ಸಿಸ್ಟಮಲ್ಲಿ ಚೆಕ್ ಮಾಡಿ ನೋಡ್ಬೇಕು. ಸಿಸ್ಟಮಲ್ಲಿ ಏನು ಮಾಡಬೇಕು, ಯಾವ ಪೋರ್ಟ್ ಬರ್ತಾ ಇದೆ ಅಂತ ಚೆಕ್ ಮಾಡಬೇಕು. ಯಾವ ಪೋರ್ಟ್ ಬರ್ತಾ ಐತಿ ಅಂತ ಚೆಕ್ ಮಾಡಿದ ಮೇಲೆ ನೋಡಿ ಯಾವ ಪೋರ್ಟ್ ಬರ್ತಾ ಐತಿ, XNX 1900 ಪೋರ್ಟ್, XNX 1610 ಪೋರ್ಟ್ ಬರ್ತಾ ಇದೆ. ಅಂದ್ರೆ ಇದು CPU ಪೋರ್ಟ್ ಬರ್ತಾ ಇದೆ. CPU ಪೋರ್ಟ್ ಬರ್ತಾ ಇದೆ. ಯಾಕೆ CPU ಪೋರ್ಟ್ ಬರ್ತಾ ಐತೆ ಅಂದ್ರೆ eMMC ಮತ್ತೆ CPUದು ಎರಡನ್ನೂ ಕಮ್ಯುನಿಕೇಶನ್ ಏನಿಲ್ಲ, ಅದಕ್ಕೋಸ್ಕರ CPU ಪೋರ್ಟ್ ಬರ್ತದೆ. ಎಕ್ಸಾಂಪಲ್ 9008 ಪೋರ್ಟ್, MTK USB ಪೋರ್ಟ್, ಇವೆಲ್ಲ CPU ಪೋರ್ಟ್ಗಳು. ಸೊ ಈ ಪೋರ್ಟ್ ಬಂತು ಅಂದ್ರೆ eMMC ಮತ್ತೆ CPUಗೂ ಕನೆಕ್ಷನ್ ಇಲ್ಲ ಅಂತ. ಓಕೆ, ಸೊ ಇವಾಗ ನಾವೇನ್ ಮಾಡೋಣ, ಈ ಪೋರ್ಟ್ ಬಂದಿದೆ ಅಲ್ವಾ ಇವಾಗ. ಸೊ ನಾವು ಇದನ್ನ ಮತ್ತೆ ಇದು ಮಾಡ್ಬಿಟ್ಟು ಇದರ eMMCನ ಏನ್ ಮಾಡೋಣ, ರೀಬಾಲ್ ಮಾಡೋಣ. ತೆಗೆದ್ಬಿಟ್ಟು ಈ eMMCನ ರೀಬಾಲ್ ತೆಗಿಯೋಣ. ಇದನ್ನ eMMC ತೆಗೆದ್ಬಿಟ್ಟು ರೀಬಾಲ್ ಮಾಡೋಣ. ಇದ್ರದ್ದು eMMC ಇಲ್ಲೇ ಇದೆ. ಸೊ ಈ eMMCನ ಏನ್ ಮಾಡೋಣ, ರಿಮೂವ್ ಮಾಡಿ. ಸೇಮ್ ಮೆಥಡ್, ಯಾವುದೇ ಅದರಲ್ಲಿ ಚೇಂಜಸ್ ಇಲ್ಲ, ಸೇಮ್ ಮೆಥಡ್. ಸೊ ರಿಮೂವ್ ಮಾಡೋಣ. ರಿಮೂವ್ ಮಾಡಿ ಇದನ್ನ ರೀಬಾಲ್ ಮಾಡೋಣ. ನೋಡಿ ಹೀಟ್ ಕೊಡ್ತಾ ಇದ್ದೀನಿ ಮೇಲೆ, ಎಷ್ಟು 340 ಯಾವುದೇ ಈ ಪಾಯಿಂಟ್ಗಳು ಎದ್ದೋಗಿರೋ ಪಾಯಿಂಟ್ ಎಲ್ಲ NC ಪಾಯಿಂಟ್. ಇದರಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ ಇನ್ನರ್ ಲೇಯರ್ ಒಳಗಡೆ ಇರುತ್ತೆ. ಸೊ ಎರಡು ಇದೆಯಲ್ಲ, ಒಂದು ದೊಡ್ಡದು ಸಣ್ಣದು, ಅದರಲ್ಲಿ ಮೇನ್ ಇಂಪಾರ್ಟೆಂಟ್ ಪಾಯಿಂಟ್ಗಳು ಇನ್ನರ್ ಲೇಯರ್ ಒಳಗಿರುತ್ತೆ. ಸೊ ಎದ್ದೋಗಿರೋ ಪಾಯಿಂಟ್ಗಳು NC ಪಾಯಿಂಟ್, ಅದ್ರ ಬಗ್ಗೆ ಚಿಂತೆ ಪಡೋ ಅವಶ್ಯಕತೆ ಇಲ್ಲ. ಅಕಸ್ಮಾತ್ ಆಗಿ ಏನಾದರೂ ವರ್ಕಿಂಗ್ ಪಾಯಿಂಟ್ ಕೂಡ ಎದ್ದೋದ್ರೆ ಏನು ಚಿಂತೆ ಪಡುವಾಗಿಲ್ಲ. ಯಾವ ಥರ ಮೈಕ್ರೋ ಜಂಪಿಂಗ್ ಮಾಡ್ಬೋದು ಅಂತ ನಾನು ಮುಂದಿನ ವಿಡಿಯೋಗಳಲ್ಲಿ ತೋರಿಸ್ಕೊಡ್ತೀನಿ. ಸೊ ಆ ಥರ ಏನಾದರೂ ನಿಮಗೆ ಬೇಕಾಗಿದ್ರೆ ಕಾಮೆಂಟ್ ಮಾಡಿ, ಸರ್ ನನಗೆ ಯಾವ ಥರ ಮೈಕ್ರೋ ಜಂಪಿಂಗ್ ಮಾಡೋದು ವಿಡಿಯೋ ಕಳಿಸಿ ಅಂತ ಹೇಳಿದರೆ ಸೊ ನಾನು ಮೈಕ್ರೋ ಜಂಪಿಂಗ್ ಮಾಡೋ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ನಿಮ್ಮ ಕೋರಿಕೆಯ ಮೇಲೆ. ಓಕೆ, ಸೊ ಇದು ನೋಡಿ, ಇದರಲ್ಲಿ ಎದ್ದಿರೋದೆಲ್ಲ NC ಪಾಯಿಂಟು. ಇದನ್ನು ಕ್ಲೀನಾಗಿ ಕ್ಲೀನ್ ಮಾಡ್ಕೊಬೇಕು. ಕ್ಲೀನ್ ಮಾಡಿಕೊಂಡು UV ಹಾಕಬೇಕು. ಯಾಕೆ ಅಂದರೆ ಎಲ್ಲ ಜಾಯಿಂಟ್ ಆಗಿರೋ ಬಾಲ್ಸ್ಗಳಿಗೆ ಎಲ್ಲದಕ್ಕೂ UV ಹಾಕಬೇಕಾಗುತ್ತೆ. ಓಕೆ, ಕ್ಲೀನಿಂಗ್ ಅಂತೂ ತುಂಬ ಇಂಪಾರ್ಟೆಂಟು. ಈ ಕ್ಲೀನಿಂಗ್ ಮಾಡಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ನಿಮ್ಮ ಸೆಟ್ ಆನ್ ಆಗಲ್ಲ. ಓಕೆ, ಸೊ ಕ್ಲೀನಿಂಗು ತುಂಬ ಇಂಪಾರ್ಟೆಂಟ್ ಇರುತ್ತೆ. ನೋಡಿ ಈ ಥರ UV ಗ್ಲೂನ ಹಾಕಬೇಕಾಗುತ್ತೆ. ಸೊ ಈ UV ಗ್ಲೂ ಹಾಕಿದ ಮೇಲೆ UV ಲೈಟ್ ಇಟ್ಬಿಟ್ಟು ಅದನ್ನು ಇದು ಮಾಡಬೇಕು. ನೋಡಿ ಪ್ರತಿಯೊಂದಕ್ಕೂ ಎಲ್ಲೆಲ್ಲಿ ನಿಮಗೆ ಕಾಣಿಸುತ್ತೆ ಮೈಕ್ರೋಸ್ಕೋಪಲ್ಲಿ UV ಗ್ಲೂ ಹಾಕಬೇಕು ಅನಿಸುತ್ತಲ್ಲ, ಅಲ್ಲೆಲ್ಲ UV ಗ್ಲೂ ಹಾಕಲೇಬೇಕಾಗುತ್ತೆ. ಓಕೆ, ಸೊ ಇದಾದಮೇಲೆ ನಾವೇನು ಮಾಡಬೇಕು, ಇದಕ್ಕೆ UV ಲೈಟ್ನ ಬಿಡಬೇಕಾಗುತ್ತೆ ಡ್ರೈ ಆಗಲಿಕ್ಕೆ. ಸೊ ಕೆಲಸ ಮಾಡೋರು ಎಲ್ಲರಿಗೂ ಗೊತ್ತೇ ಇರುತ್ತೆ UV ಲೈಟ್ ಏನು, UV ಗ್ಲೂ ಏನು. ಸೊ ಲೈಟ್ ಇಟ್ಟ ಮೇಲೆ ಸೊ ಇವಾಗ
ಒಂದು ನಿಮಿಷ. ಓಕೆ, ಈ ಲೈಟ್ ಇಟ್ಟ ಮೇಲೆ ಇ ಎಮ್ ಸಿ ಪಿನ ಅಥವಾ ಸಾರಿ ಇ ಎಮ್ ಎಮ್ ಸಿನ ಸೊ ಕ್ಲೀನ್ ಮಾಡಬೇಕು. ಇದು ಸೇಮ್ ಪ್ರೊಸೀಜರ್, ಅದರಲ್ಲೇನು ಬೇರೆ ಚೇಂಜಸ್ ಏನಿಲ್ಲ. ಯಾವುದೇ ಐ ಸಿ ಇದ್ರೂ ಇದೇ ಸೇಮ್ ಪ್ರೊಸೀಜರ್, ಅದರಲ್ಲಿ ಯಾವುದೇ ಏನು ಪ್ರಾಬ್ಲಮ್ ಇದಿಲ್ಲ. 138ಗೆ ಕನ್ವರ್ಟ್ ಮಾಡೋದು, ಆದರೆ ಹೀಟ್ ಮಾತ್ರ 350 ಮೇಲೆ ಹೋಗೋ ಹಾಗಿಲ್ಲ. 300 ಇಟ್ಟರೆ ತುಂಬ ಒಳ್ಳೆಯದು. ನಿಮ್ಮ ಕೈಲಿ 300ಗೆ ಸೆಟಪ್ ಆಗ್ತಾ ಇಲ್ಲ ಅಂದರೆ 350ಯಲ್ಲಿ ನಿಮ್ಮ ಸಿ ಪಿ ಯುನ ಕ್ಲೀನಿಂಗ್ ಮಾಡ್ಬೋದು. ಅದಕ್ಕಿಂತ ಜಾಸ್ತಿ ಹೋಗೋ ಹಾಗಿಲ್ಲ. 320, 330 ಈ ಥರ ನೀವು ಟ್ರೈ ಮಾಡಿ ನೋಡ್ಬೋದು. ಓಕೆ, ಇದಾದಮೇಲೆ ಕ್ಲೀನಿಂಗ್ ಮಾಡಬೇಕು. ಕ್ಲೀನಿಂಗ್ ಮಾಡೋಕ್ಕೆ 350 ಇಟ್ಕೊತಾ ಇದ್ದೀನಿ ಏರು. ಸೊ ನೋಡಿ, ವೈಟ್ ಗ್ಲೂ ಫುಲ್ ಅಂಟ್ಕೊಂಡ್ಬಿಟ್ಟಿದೆ ಅದಕ್ಕೆ, ಹೌದಾ? ಸೊ ಈ ವೈಟ್ ಗ್ಲೂ ಅಂಟ್ಕೊಂಡಿದೆ. ಈ ವೈಟ್ ಗ್ಲೂನ ಏನು ಮಾಡೋಣ, ಕ್ಲೀನ್ ಮಾಡೋಣ. ಸೇಮ್ ಪ್ರೊಸೀಜರ್, ಯಾವುದೇ ಐ ಸಿ ಇರಲಿ, ನೀವು ವೈಟ್ ಇರಲಿ, ವೈಟ್ ಪೇಸ್ಟ್ ಇರಲಿ, ಬ್ಲ್ಯಾಕ್ ಪೇಸ್ಟ್ ಇರಲಿ, ಇದು ಆ್ಯಕ್ಚುಲಿ ಇದು ವೈಟ್ ಪೇಸ್ಟು. ಸೊ ವೈಟ್ ಪೇಸ್ಟಲ್ಲೇ ವೆರೈಟಿ ತುಂಬ ಟೈಪ್ಸ್ ಆಫ್ ಬರುತ್ತೆ. ಬ್ಲ್ಯಾಕ್ ಪೇಸ್ಟಲ್ಲೂ ಹಾರ್ಡ್ ಗ್ಲೂ ಬರುತ್ತೆ, ಲೈಟ್ ಗ್ಲೂ ಬ್ಲ್ಯಾಕ್ ಪೇಸ್ಟ್ ಬರುತ್ತೆ. ರಿಯಲ್ಮಿದೆಲ್ಲ ಲೈಟು, ಸೋನಿದೆಲ್ಲ ಹಾರ್ಡ್ ಬ್ಲ್ಯಾಕ್ ಗ್ಲೂ. ಅದನ್ನು ಯಾವ ಥರ ನಾವು ರೀಬಾಲ್ ಮಾಡೋದು ಅಂತ ಮುಂದಿನ ದಿನಗಳಲ್ಲಿ ವಿಡಿಯೋಗಳನ್ನ ಮಾಡಿ ಕಳಿಸ್ತೀನಿ. ಸೊ ನೀವು ಬೇಕಾದ್ರೆ ಆಫ್ಲೈನ್ ಟ್ರೈನಿಂಗ್ ಬರ್ತೀರಿ ಅಂದರೆ ಕೆಳಗೆ ಬಂದಿರೋ ನಂಬರ್ಗೆ ಕಾಲ್ ಮಾಡಿ ಕೋರ್ಸ್ನ ಕಂಪ್ಲೀಟ್ ತಿಳ್ಕೊಬೋದು, ಯಾವ ಥರ ಏನೇನು ಕೋರ್ಸ್ ಇದೆ ಅಂತ. ಸೊ ನಮ್ಮ ಕೋರ್ಸಲ್ಲಿ ಹಾರ್ಡ್ವೇರ್, ಲೈವ್ ಮೊಬೈಲ್ ರಿಪೇರಿಂಗ್, ಸ್ಕಿಮ್ಯಾಟಿಕ್ ಆ್ಯಂಡ್ ಇ ಎಮ್ ಎಮ್ ಸಿ ಪ್ರೋಗ್ರಾಮಿಂಗ್, ಯು ಎಫ್ ಎಸ್ ಪ್ರೋಗ್ರಾಮಿಂಗ್, ಸೊ ಎಲ್ಲನೂ ನಿಮಗೆ ಹೇಳ್ಕೊಡಲಾಗುತ್ತೆ. ಬೇಸಿಕ್ ಎಲೆಕ್ಟ್ರಾನಿಕ್ಸ್ ಇಂದ ಹಿಡಿದು ಸೊ ಅಡ್ವಾನ್ಸ್ ಲೆವೆಲ್ ತನಕ ಎಲ್ಲನೂ ಎ ಟು ಝೆಡ್ ಲೈವ್ ಆಗಿ ಮಾಡಿ ತೋರಿಸಲಾಗುತ್ತೆ. ಯಾರೇ ನಮ್ಮ ಸ್ಟೂಡೆಂಟ್ ಬಂದ್ರೂ ಅವ್ರಿಗೆ ಲೈವ್ ಆಗಿ ಮಾಡಿ ತೋರಿಸಲಾಗುತ್ತೆ. ಅದರಲ್ಲಿ ಏನು ಎರಡು ಇದೇ ಇಲ್ಲ, ಅವರೇ ತರ್ಬೋದು, ಅವ್ರ ಮೊಬೈಲ್ನ ಅವರೇ ರೆಡಿ ಮಾಡಿಕೊಂಡು ಹೋಗ್ಬೋದು. ಓಕೆ, ಸೊ ಇದು ಕ್ಲೀನಿಂಗ್ ಆಗುತ್ತೆ. ಕ್ಲೀನಿಂಗ್ ಮಾಡಲಿಕ್ಕೆ ನಾವೇನು ಮಾಡ್ತಾ ಇದೀವಿ, ಲಿಕ್ವಿಡ್ ಹಾಕ್ತಾ ಇದೀವಿ. ಇವಾಗ ಲಿಕ್ವಿಡ್ ಹಾಕ್ಬಿಟ್ಟು ಕ್ಲೀನ್ ಮಾಡ್ತಾ ಇದೀವಿ. ಓಕೆ, ಲಿಕ್ವಿಡ್ ಹಾಕಿ ಕ್ಲೀನ್ ಮಾಡಿದ ಮೇಲೆ ಇದನ್ನ ಸೀದಾ ರೀಬಾಲಿಂಗ್ ಮಾಡಬೇಕು. ರೀಬಾಲಿಂಗ್ ಮಾಡೋದು ನಾನು ಇದರಲ್ಲಿ ಜಾಸ್ತಿ ಎಡಿಟ್ ಮಾಡಿಲ್ಲ, ಬಿಕಾಸ್ ಲೈವ್ ಆಗಿ ಹೇಗಿದೆಯೋ ಹಾಗೆ ನಿಮಗೆ ತೋರಿಸ್ತಾ ಇದ್ದೀನಿ. ಓಕೆ, ರೀಬಾಲಿಂಗ್ ಮಾಡೋದು ತುಂಬ ಈಜಿ, ಸೇಮ್ ಟು ಸೇಮ್ ಪ್ರೊಸೀಜರ್. ಅದರಲ್ಲೇನು ಬೇರೆ ಏನು ಇದಿಲ್ಲ. ಪಿ ಪಿ ಡಿ ಹಾಕ್ಬಿಟ್ಟು ಪ್ರೆಸ್ ಮಾಡಿಬಿಟ್ಟು ಒಳಗೆ ಕ್ಲೀನಾಗಿ ಹೋಗೋ ತನಕ ಪಿ ಪಿ ಡಿನ ಕ್ಲೀನ್ ಮಾಡ್ಕೊಳ್ಳಿ. ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಹೀಟ್ ಕೊಡಿ. ಹೀಟ್ ಎಷ್ಟು ಕೊಡಬೇಕು, 280, ಬಟ್ ಕ್ಲೀನಿಂಗ್ ಆಗಿರಬೇಕು. 280ಗೆ ಹೀಟ್ ಕೊಟ್ಬಿಟ್ಟು ಕಟ್ ಮಾಡಬೇಕು. ಕಟ್ ಮಾಡೋದಂದರೆ ನಿಮಗೆ ಇವಾಗ ಆಲ್ರೆಡಿ 2-3 ಐ ಸಿ ರೀಬಾಲ್ ಮಾಡೋದು ತೋರಿಸಿದ್ದೀನಿ, ಎಷ್ಟೆಷ್ಟು ಹೀಟ್ ಇಟ್ಕೊಬೇಕಂತಲೂ ಹೇಳಿದ್ದೀನಿ. ಸೇಮ್ ಟು ಸೇಮ್, ಅದರಲ್ಲೇನು ಬೇರೆ ವಾಸ್ತವ ಏನು ಇದಿಲ್ಲ. ಇದನ್ನು ಮತ್ತೊಂದು ಸಲ ಓಕೆ, ಯಾಕೆಂದರೆ 2 ಸರಿ ಮಾಡೋದೇ ಉದ್ದೇಶ ಇದೇನೆ. ಒಂದಾದರೂ ಬಾಲ್ ಸಣ್ಣದು ಗಿಣ್ಣದು ಏನಾದ್ರು ಇದ್ದರೆ ಅದು ಕ್ಲೀನಾಗೆ ಮ್ಯಾಚ್ ಆಗಿಬಿಡ್ಲಿ ಅನ್ನೋ ಕಾರಣಕ್ಕೆ 2 ಸರಿ ಪಿ ಪಿ ಡಿ ಹಾಕ್ಬಿಟ್ಟು ಕಟ್ ಮಾಡೋದು. ಸೊ ಇದು ಚಿಕ್ಕದ ಐಸಿ ಆಗಿರೋದ್ರಿಂದ ಮತ್ತೇನು ಕಟ್ಟಿಂಗ್ ಏನು ಮಾಡಿಲ್ಲ. ದೊಡ್ಡ ಐಸಿಗೆ ಒಂದೇ ಫ್ಲಾಟ್ ಬೇಕಾದಾಗ ಕಟ್ಟಿಂಗ್ ಮಾಡಬೇಕಾಗುತ್ತೆ. ಓಕೆ, ನೋಡಿ ಎಷ್ಟು ಕ್ಲೀನಾಗೆ ಬಾಲ್ಗಳು ಬಂದಿದೆ. ನೀವು ಇದೇ ಥರನೇ ಮಾಡ್ಬೋದು. ನೋಡಿ ಒಂದ್ಸಲಿ ಕಟ್ ಮಾಡಿ ಚೆಕ್ ಮಾಡ್ತಾ ಇದ್ದೀನಿ, ಯಾಕಂದರೆ ನಿಮಗೆ ತೋರಿಸ್ಬೇಕಾಯ್ತು ಇನ್ ಬಿಟ್ ಡಿಟೇಲ್ ಅಂತ ಹೇಳ್ತಾ ಇದ್ದೀನಲ್ಲ, ಅದಕ್ಕೋಸ್ಕರ ಮತ್ತೊಂದ್ಸರಿ ಏನು ಮಾಡ್ತೀನಿ, ಕಟ್ ಮಾಡಿ ಹೀಟ್ ಮಾಡ್ತೀನಿ. ನೋಡಿ ಎಲ್ಲ ಫ್ಲಾಟಾಗಿ ಕಟ್ ಆಯ್ತಲ್ವಾ? ಸೇಮ್ ಟು ಸೇಮ್ ಇದೇ ಥರ ಕಟ್ ಆಗಬೇಕು. ನೀವು ಯಾವುದೇ ಐ ಸಿ ತೊಗೊಂಡ್ರೂ ಇದೇ ಥರ ಕಟ್ ಆಗಬೇಕು. ಹೊಸ ಬ್ಲೇಡ್ ತೊಗೊಳ್ಳಿ, ಅದರಲ್ಲಿ ಕಟ್ ಮಾಡಿ. ಕಟ್ ಮಾಡಿದ್ರೆ ನಿಮಗೆ ಒಂದು ಅಳತೆ ಸಿಕ್ಬಿಡುತ್ತೆ. 100% ನಮ್ಮದು ರೀಬಾಲ್ ಆಗಿದೆಪ್ಪ, ಪಕ್ಕ ಕೂತಿದೆ ಅನ್ನೋ ಒಂದು ನಿಮಗೆ ಗ್ಯಾರಂಟಿ ಸಿಗುತ್ತೆ. ಈ ಥರ ರೀಬಾಲ್ ಮಾಡಬೇಕು. ಈ ಥರ ಮಾಡಿದರೆ ನಿಮಗೆ 100% ಬೋರ್ಡಲ್ಲಿ ಪಕ್ಕಾ ಕೂರುತ್ತೆ. ಒಂದು ದೊಡ್ಡದು ಒಂದು ಸಣ್ಣದಾಗಲಿ ಏನು ಬರೋದಿಲ್ಲ. ಓಕೆ, ಸೊ ಇದಾದಮೇಲೆ ನಾವು ಐ ಸಿ ತೆಗೆದ್ಬಿಟ್ಟು ನಾವು ಇವಾಗ ಯು ವಿ ಇಟ್ಟಿದ್ದೀವಲ್ಲ ಅದನ್ನು ತೆಗೆದ್ಬಿಟ್ಟು, ಯು ವಿ ಅಂದರೆ ಬೋರ್ಡಿಗೆ ಯು ವಿ ಲೈಟಾಗಿ ಬಿಟ್ಟಿದ್ದೀವಲ್ಲ ಅದನ್ನು ತೆಗೆದ್ಬಿಟ್ಟು ಮೌಂಟ್ ಮಾಡೋಣ. ಇ ಎಮ್ ಎಮ್ ಸಿನ ಮೌಂಟ್ ಮಾಡ್ತಾ ಇದ್ದೀವಿ. ಇ ಎಮ್ ಎಮ್ ಸಿ ಮೌಂಟ್ ಮಾಡೋಕ್ಕೆ ಸೇಮ್ ಪ್ರೊಸೀಜರ್, ಸಿ ಪಿ ಯು ಹೆಂಗೆ ಮಾಡಿದ್ವಿ ಹಂಗೆ ಇ ಎಮ್ ಎಮ್ ಸಿನ ಮೌಂಟ್ ಮಾಡ್ತಾ ಇದ್ದೀವಿ. ಕಾರಣ ಏನಂದರೆ ಇ ಎಮ್ ಎಮ್ ಸಿಗೆ ಯು ಎಸ್ ಪಿ ನಾಟ್ ರೆಕಗ್ನೈಸಿಂಗ್ ಪೋರ್ಟ್ ಬರಬೇಕಾಗಿತ್ತು, ಆದರೆ ನಮಗೆ ಬಂದಿದ್ದು ಆಕ್ಸೋನಿಕ್ಸ್ 9610 ಯು ಎಸ್ ಪಿ ಪೋರ್ಟ್. ಅಂದರೆ ಇದು ಇ ಎಮ್ ಎಮ್ ಸಿಗೂ ಮತ್ತು ಸಿ ಪಿ ಯುಗೂ ಕನೆಕ್ಷನ್ ಇಲ್ಲ ಅನ್ನೋ ಪೋರ್ಟ್ ತೋರಿಸ್ತಾ ಇದೆ. ಇದೇ ಥರ ತುಂಬ ಟ್ರಿಕ್ಸ್ ಇದೆ. ಹೋಗ್ತಾ ಯಾವ
ಸೆಕ್ಷನಲ್ಲಿ ಏನೇನು ಕೆಲಸ ಮಾಡ್ತೀವೋ ಆವಾಗ ಆಯಾ ಸೆಕ್ಷನ್ ಅಂತ ಹೇಳ್ತಾ ಹೋಗ್ತೀವಿ. ಓಕೆ, ಇದು ಡಬಲ್ ಡೆಕ್ಕರ್ ಇನ್ ಡೀಟೇಲ್ ಆಗಿ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಇರೋದು ಇದರಲ್ಲಿ. ಸೊ ಕನ್ನಡದಲ್ಲಿ ಸ್ಟೆಪ್ ಬೈ ಸ್ಟೆಪ್ಪು ಇನ್ ಡೀಟೇಲ್ ಆಗಿ ಇದು ಫಸ್ಟು ವಿಡಿಯೋ ಅನಿಸುತ್ತೆ. 100% ನಾನು ಹೇಳಿರೋ ಥರ ಮಾಡಿದರೆ 100ಕ್ಕೆ 100 ನಿಮಗೆ ಫಲಿತಾಂಶ ಸಿಗುತ್ತೆ. ಯಾವುದೇ ಹಿಂಜರಿಕೆ ಬೇಡ. ಯಾರು IC ರೀಬಾಲ್ ಮಾಡ್ತಾ ಇದ್ದೀರಿ, ಸಕ್ಸಸ್ ಸಿಗ್ತಾ ಇಲ್ಲ, ಅವರೆಲ್ಲ ಈ ವಿಡಿಯೋ ನೋಡಿಬಿಟ್ಟು 100% ನೀವು ಡಬಲ್ ಡೆಕ್ಕರ್ನ ಸಕ್ಸಸ್ ಮಾಡ್ಬೋದು. ನೋಡಿ ಇವಾಗ ಹೀಟ್ ಕೊಟ್ಟಿದ್ದೀನಿ. ಇವಾಗ ಒಂದ್ಸಲಿ ನಾವೇನು ಮಾಡೋಣ, ಪೋರ್ಟ್ನ ಚೆಕ್ ಮಾಡೋಣ. ಓಕೆ, ಇವಾಗ ಏನು ಮಾಡೋಣ, ಪೋರ್ಟ್ನ ನಾವು ಚೆಕ್ ಮಾಡೋಣ. ಹೆಂಗೆ ಪೋರ್ಟ್ ಚೆಕ್ ಮಾಡೋದು? ಸೇಮ್ ಟು ಸೇಮ್ ಪ್ರೊಸೀಜರ್. ಬೋರ್ಡ್ನ ಕೂಲ್ ಮಾಡಿಕೊಂಡು USB ನಾಟ್ ರೆಕಗ್ನೈಸಿಂಗ್ ಪೋರ್ಟ್ ಬರ್ಬೇಕು ನಮಗೆ. ಆವಾಗ ನೀವು ಮಾಡಿರೋ ಕೆಲಸ ಏನಾಗಿದೆ, ಕರೆಕ್ಟ್ ಆಗಿದೆ ಅಂತ ಅರ್ಥ. ಅದಕ್ಕೆ ನೋಡಿ ಇವಾಗ USB ನಾಟ್ ರೆಕಗ್ನೈಸಿಂಗ್ ಪೋರ್ಟು ತಗೊತಾ ಇದೆ. USB ನಾಟ್ ರೆಕಗ್ನೈಸಿಂಗ್ ಪೋರ್ಟು ಬರ್ತಾ ಇದೆ ಅಂದರೆ ನೀವು ಮಾಡಿರೋ ಕೆಲಸ ಕರೆಕ್ಟ್ ಆಗಿದೆ. ಇನ್ನೂ ಬೇರೆ ಬೇರೆ ಟ್ರಿಕ್ಸ್ಗಳಿವೆ. ಏನೇನು ಮಾಡಿದರೆ DC ಪವರ್ ಸಪ್ಲೈಯಲ್ಲಿ ಎಷ್ಟೆಷ್ಟು ತೊಗೊಂಡ್ರೆ ಏನೇನು ಪ್ರಾಬ್ಲಮ್ಮು ಅಥವಾ ಎಷ್ಟು ರೀಡಿಂಗ್ ತೊಗೊಂಡ್ರೆ ಏನು ಪ್ರಾಬ್ಲಮ್ಗೆ ಏನೇನು ರೀಡಿಂಗು ಅಂತ ಅದರಲ್ಲೂ ಕಂಡುಹಿಡಿಬೋದು. ಆಮೇಲೆ 6 ಪೋರ್ಟಲ್ಲೂ ಕಂಡುಹಿಡಿಬೋದು. ಅದು ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಡೀಟೇಲ್ ಆಗಿ ಹೇಳೋಣ. ಇವಾಗ ನಮ್ದು ಅದು ಟಾಪಿಕ್ ಅಲ್ಲ. ನಮ್ಮ ಟಾಪಿಕ್ಕು ಓನ್ಲಿ ಡಬಲ್ ಡೆಕ್ಕರ್ ರೀಬಾಲಿಂಗ್. ಸೊ ನಮ್ಮ ಇನ್ಸ್ಟಿಟ್ಯೂಟಲ್ಲಿ ಆಲ್ಮೋಸ್ಟ್ ಆಗಿ ಬಂದಿರೋ ಎಲ್ಲ ಹುಡುಗರುಗಳು ಡಬಲ್ ಡೆಕ್ಕರು ರೀಬಾಲಿಂಗು ಮಾಡಿದ್ದಾರೆ. ಲೈವ್ ಆಗಿ ನಾನು ಫಸ್ಟ್ ಟೈಮ್ ಬಂದಿರೋದು ಸರ್, ನಾನು ಫಸ್ಟ್ ಟೈಮ್ ಸಕ್ಸಸ್ ಮಾಡಿದ್ದೀನಿ ಅಂತ ಹೇಳಿರೋ ಹುಡುಗರುಗಳು ತುಂಬ ಜನ ಇದ್ದಾರೆ. ಯಾಕೆಂದರೆ ನಾವು ಲೈವ್ ಆಗಿ ತೋರಿಸ್ತೀವಿ. ವಿತಿನ್ ಪ್ರಾಕ್ಟಿಕಲ್ 100% ಸಕ್ಸಸ್ ಆಗುತ್ತೆ. ಯಾಕಂದರೆ ನಮ್ಮ ಕ್ಲಾಸ್ ಬೆಳಗ್ಗೆ 11 ಗಂಟೆಯಿಂದ ನೈಟ್ ಎಷ್ಟೋ ತನಕ ಆಗುತ್ತೆ ಹೇಳೋಕ್ಕಾಗಲ್ಲ. ಕ್ಲಾಸ್ ನಡೀತಾನೆ ಇರುತ್ತೆ. ಅಷ್ಟು ಹಾರ್ಡ್ ವರ್ಕಿಂಗ್ ಮಾಡಿಸ್ತೀವಿ ಹುಡುಗರ ಹತ್ರ. ನೋಡಿ ಇವಾಗ ನಾವು ರ್ಯಾಮ್ನ ಕೂರಿಸ್ತಾ ಇದ್ದೀವಿ. ಸೇಮ್ ಟು ಸೇಮ್ ರ್ಯಾಮ್ನ ಕೂರ್ಸೋಕ್ಕೆ ಏನು ಇದಿಲ್ಲ. ಅದ್ರ ಮೇಲೆ ಸ್ವಲ್ಪ ನಮ್ಮ ಪೇಸ್ಟ್ನ ಹಾಕ್ಬಿಟ್ಟು ಹೀಟ್ ಕೊಡಬೇಕು. ಹೀಟಲ್ಲಿ ಏನು ನೀವು ಸತ್ತೋಗುತ್ತೆ ಅನ್ನೋ ಅವಶ್ಯಕತೆ ಇಲ್ಲ. ಹೀಟಲ್ಲಿ ಸತ್ತೋಗಲ್ಲ. 340 ಏರ್ 340 ಹೀಟ್ ಕೊಟ್ಬಿಟ್ಟು ನೀವೇನು ಮಾಡಿ, ಮೌಂಟ್ ಮಾಡಿದ್ಮೇಲೆ ಬೋರ್ಡ್ನ ಕೂಲ್ ಆಗೋ ತನಕ ವೆಯ್ಟ್ ಮಾಡಬೇಕು ದಯವಿಟ್ಟು. ಯಾಕೆಂದರೆ ಕೆಳಗಡೆ ಇನ್ನೂ ಡ್ರೈ ಆಗಿರಲ್ಲ ಬಾಲ್ಗಳು. ಅದಕ್ಕೋಸ್ಕರ ಬೋರ್ಡ್ನ ಏನು ಮಾಡಬೇಕು, ಕೂಲ್ ಮಾಡಬೇಕು. ಕೂಲ್ ಮಾಡಿದ್ಮೇಲೆ ನೀವೇನು ಮಾಡಬೇಕು, ಚೆಕ್ ಮಾಡಬೇಕು. ನೋಡಿ ನಾನೀಗ ಏರ್ ಬಿಟ್ಬಿಟ್ಟು ಕೂಲ್ ಮಾಡ್ತಾ ಇದ್ದೀನಿ. ನೋಡಿ ಫುಲ್ ಏರ್ ಬಿಡ್ತಾ ಇದ್ದೀನಿ. ಈ ಸ್ಮಾಲ್ ವಿಂಡೋದಲ್ಲಿ ಚೆಕ್ ಮಾಡಿ. ನೋಡಿ ಇಲ್ಲಿ ಏರ್ ಬಿಡ್ತಾ ಇದ್ದೀನಿ. ಸೊ ಇದು ಏರ್ ಬಿಟ್ಬಿಟ್ಟು ನೀವೇನು ಮಾಡಬೇಕಾಗುತ್ತೆ, ಕೂಲ್ ಮಾಡಬೇಕಾಗುತ್ತೆ. ಕೂಲ್ ಆದಮೇಲೆ ಸೊ ಇಲ್ಲಿ ಯಾವುದೋ ಒಂದು ಕಾಂಪೊನೆಂಟು ಸ್ವಲ್ಪ ಅಲ್ಲಾಡಿದೆ ನೋಡಿ, ಅದು ಕ್ಲೀನ್ ಆಯಿತು. ಓಕೆ, ಇವಾಗ ಇದನ್ನು ಆನ್ ಮಾಡೋಣ. ಸೊ ಇದು 1 ಶಾಟಿಗೆ ಏನಾಗ್ತಾ ಇದೆ, ಆನ್ ಆಗಬೇಕು ನಮ್ಮದು. ಕರೆಕ್ಟಾ? ಸೊ ಇದು 1 ಶಾಟಿಗೆ ಆನ್ ಆಯಿತು ಅಂತ ಹೇಳಿದ್ರೆ ನಾವು ಮಾಡಿರೋ ಕೆಲಸ ತೋರಿಸಿರೋದು 100% ಸಕ್ಸಸ್ ಆಗಿರುತ್ತೆ. ನೋಡಿ ಆನ್ ಆಯಿತಾ? ಓಕೆ, ಸೆಟ್ ಆನ್ A50. ಇಷ್ಟೇ. ಡಬಲ್ ಡೆಕ್ಕರ್ ಅಂದರೆ ಏನು ಸಾಹಸ ಇಲ್ಲ. ನಾನು ಹೇಳಿರೋ ಟಿಪ್ಸ್ ಪ್ರಕಾರ 100% ಸಕ್ಸಸ್ ಆಗುತ್ತೆ. ಸೊ ನೋಡಿ ನಮ್ಮದು SGT ಇನ್ಫೋ ಇನ್ಸ್ಟಿಟ್ಯೂಟ್ ಬ್ಯಾಂಗ್ಳೂರಲ್ಲಿರೋದು, ಮೊಬೈಲ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್. ಸೊ ಯಾರಿಗಾದರೂ ಆಸಕ್ತಿ ಇರೋರು ಕೆಳಗಡೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ಅಡ್ಮಿಷನ್ ನಂಬರ್, ಸೊ 9035961366ಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಬೋದು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಗೇನಾದರೂ ಇದು ಬೇಕಾದರೆ ಕಾಮೆಂಟು ಮಾಡಬಹುದು. ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಿಮ್ಮ ಬೆಲ್ ಐಕಾನ್ನ ಒತ್ತಿದರೆ ಮುಂದೆ ಬರೋ ನಮ್ಮ ವಿಡಿಯೋಗಳನ್ನ ನೀವು ನೋಡ್ಬೋದು. ಸಬ್ಸ್ಕ್ರೈಬ್ ಆಗಿ ಮುಂದೆ ಬರೋ ವಿಡಿಯೋಗಳನ್ನ ನೀವು ಏನು ಮಾಡ್ಬೋದು, ನೋಡಬಹುದು. ಓಕೆ, ಥ್ಯಾಂಕ್ ಯು ಫಾರ್ ವಾಚಿಂಗ್. ಸೊ ಆದಿತ್ಯ ಏನು ಮಾಡ್ತಾ ಇದ್ದೀರಿ? ಡಬಲ್ ಡೆಕ್ಕರ್ ರಿಬಾಲಿಂಗ್ ಮಾಡಿದ್ದಾರೆ. ಓ ಸಕ್ಸಸ್, ಕಂಗ್ರ್ಯಾಚುಲೇಷನ್. ಸೊ ಇದಕ್ಕಿಂತ ಮುಂಚೆ ಯಾವತ್ತಾದ್ರೂ IC ರಿಬಾಲ್ ಮಾಡಿದ್ರಾ ನೀವು? ಇಲ್ಲ ಸರ್, ಇದೇ ಫಸ್ಟ್ ಟೈಮ್. ಇಲ್ಲೇ ಟ್ರೈನಿಂಗ್ ತಗೊಂಡು ಇಲ್ಲೇ ಟ್ರೈನಿಂಗ್ ತಗೊಂಡು ಇಲ್ಲೇ ನೀವು ಸಕ್ಸಸ್ ಮಾಡಿದ್ರು. ಅದು ಡಬಲ್ ಡೆಕ್ಕರ್. ಲೈಫಲ್ಲಿ ಒಂದು ಚಿಕ್ಕದು ಪವರ್ ಕೂಡ ಅಥವಾ ಒಂದು WTR ಕೂಡ ರಿಬಾಲ್ ಮಾಡಿಲ್ಲ, ಇದೇ ಫಸ್ಟ್ ಟೈಮ್ ಮಾಡಿರೋದಾ? ಅದು ಸಕ್ಸಸ್ ಮಾಡಿದ್ದೀರಿ.
ಅಷ್ಟು ಕ್ಲೀನ್ ಆಗಿ ಹೇಳ್ಕೊಟ್ಟಿದ್ದಾರೆ ಮಾಸ್ಟ್ರು. ಒಂದು ಬ್ಲೋರ್ ಶೋಲ್ಡರ್ ಗನ್ ಹಿಡ್ಲಿಕ್ಕೆ ಬರೋದಿಲ್ಲ ಆಗಿತ್ತು ನನಗೆ ಸರಿ. ಹೌದು, ಸರಿಯಾಗಿ ಬ್ಲೋಯರ್ ಸಾಲ್ಡ್ರಿಂಗ್ ಅನ್ನು ಹಿಡಿಲಿಕ್ಕೆ ಬರಲ್ಲ. ಸೊ ಬ್ಲೋಯರ್ ಯಾವ ತರ ಹಿಡಿಬೇಕು, ಯಾವ ತರ ಕೈನ ಇದ್ ಮಾಡ್ಬೇಕು, ಬೆಂಡ್ ಮಾಡ್ಬೇಕು ಎಲ್ಲ ಹೇಳಿದಾರ ಸರ್? ಹೌದು ಸರ್. ಓಕೆ. ಸೊ ವಿತ್ ಸ್ಕೀಮ್ಯಾಟಿಕ್ ನಡೆಯುತ್ತಾ ಇಲ್ಲಿ? ಹೌದು ಸರ್. ಎಲ್ಲ ಏನೇ ಇದ್ರು ಸ್ಕೀಮ್ಯಾಟಿಕ್ ಮುಖಾಂತರನೇ ಕೆಲಸ ನಡೆಯುತ್ತೆ. ಕರೆಕ್ಟಾ? ಪ್ರಾಪರ್ ವರ್ಕ್ ನಡೆಯುತ್ತೆ. ಮತ್ತೆ ಮಾಸ್ಟ್ರು ಇಲ್ಲಿ ಇದು ಏನಂದ್ರೆ ವರ್ಕ್ಶಾಪ್. ಸೊ ಮಾಸ್ಟ್ರು ಲೈವ್ ಆಗಿ ಬರೋ ಮೊಬೈಲ್ ನ ರಿಪೇರ್ ಮಾಡಿ ತೋರಿಸ್ತಾರೆ ಯಾವ ತರ ಮಾಡ್ಬೇಕು ಅಂತ. ಹೌದು ಸರ್. ಎಲ್ಲ ಲೈವ್ ಆಗಿ ನಡೆಯುತ್ತೆ ಕೆಲಸ. ನಡೆಯುತ್ತೆ. ಯಾವ ಮೊಬೈಲ್ ಹೊಸ ಬಂದ್ರು ಸರ್ ಬಂದು ಕರೆದು ಈ ತರ ಇರುತ್ತೆ, ಈ ತರ ನೀವು ಸ್ಟೆಪ್ ಬೈ ಸ್ಟೆಪ್ ಮಾಡಬೇಕು ಅಂತ ಹೇಳಿ ಎಲ್ಲ ಕೊಡ್ತಾರೆ. ಅಂದ್ರೆ ಒಂದ್ ಮೊಬೈಲ್ ನ ಅವ್ರು ರೆಡಿ ಮಾಡ್ತಿದಾರೆ, ರೆಡಿ ಮಾಡಕ್ ಕೂತಿದಾರೆ ಅಂದ್ರೆ ನಿಮ್ ಪಕ್ಕಕ್ಕೆ ಕರೆದು ಕೂರಿಸ್ಕೊಂಡು ನೋಡಿ ಇದು ಈ ತರ ಅಟೆಂಡ್ ಮಾಡ್ಬೇಕು, ಈ ತರ ನಾನು ಸ್ಕಿಮೆಟಿಕ್ ಅಲ್ಲಿ ಹೇಳಿದ್ದೆ, ಸೊ ಇದು ಈ ತರ ನಡೆಯುತ್ತೆ ಅಂತ ಹೇಳ್ತೀನಿ ಅಲ್ವಾ? ಓಕೆ. ಸೊ ನೀವು ಫಸ್ಟ್ ಟೈಮ್ ಡಬಲ್ ಡೆಕ್ಕರ್ ಅಂದ್ರೆ ಯಾವುದೇ ಐಸಿ ಕೂಡ ಏನ್ ಮಾಡಿಲ್ಲ, ನೀವು ರೀಬಾಲ್ ಮಾಡಿಲ್ಲ, ಡೈರೆಕ್ಟ್ಲಿ ಏನ್ ಮಾಡಿದಿರಿ ಡಬಲ್ ಡೆಕ್ಕರ್ ನ ಆನ್ ಮಾಡಿದಿರಿ. ಕರೆಕ್ಟ್? ಏನ್ ಅನ್ಸ್ತಾ ಇದೆ ನಿಮ್ಗೆ? ಖುಷಿ ಅನಿಸ್ತಾ ಇದೆ ಸರ್. ಸ್ಟಾರ್ಟಿಂಗ್ ಸ್ವಲ್ಪ ಭಯ ಆಗಿತ್ತು, ಬಟ್ ಈಗ ಭಯ ಎಲ್ಲ ಕ್ಲಿಯರ್ ಆಯ್ತು. ಸ್ವಲ್ಪ ಖುಷಿ ಅನಿಸ್ತಾ ಇದೆ. ಫಸ್ಟ್ ಟೈಮ್ ನಾನು ಈಗ ಮಾಡಿದ್ದೇನೆ. ಸೂಪರ್ ಸೂಪರ್. ಅದೆಲ್ಲ ಕ್ರೆಡಿಟ್ ಮಂಜು ಸರಿಗೆ. ಥ್ಯಾಂಕ್ ಯು. ಸೊ ಮುಂದೆ ಬರೋ ಸ್ಟೂಡೆಂಟಿಗೆ ಏನ್ ಅಂತ ಹೇಳ್ತೀರಾ? ಅಂದ್ರೆ ಬೇರೆ ಇನ್ಸ್ಟಿಟ್ಯೂಟ್ ಗಳಿಗೆ ಹೋಗಿ ಬಂದಿರ್ತಾರೆ, ಸೊ ಅವ್ರ ಕೈಯಿಂದ ಒಂದು ರೀಬಾಲ್ ಕೂಡ ಮಾಡಕ್ಕಾಗಲ್ಲ. ನೀವು ಫ್ರೆಶರ್ ಇದ್ದೀರಿ, ಫಸ್ಟ್ ಟೈಮ್ ಅಟೆಂಡ್ ಅಲ್ಲಿ ಡಬಲ್ ಡೆಕ್ಕರ್ ನ ಏನ್ ಮಾಡಿದಿರಾ, ರೀಬಾಲ್ ಮಾಡಿದಿರಿ. ಸೊ ಇದ್ರ ಹಿಂದ್ಗಡೆ ಒಂದು ವಿಡಿಯೋ ಮಾಡಿದ್ವಿ ಡಬಲ್ ಡೆಕ್ಕರ್ದು. ಸೊ ಅದನ್ನ ಡೈರೆಕ್ಟ್ ಆಗಿ ನೀವೇ ಕುತ್ಕೊಂಡು ನಿಮ್ದೇ ಸೆಟ್ ಇದು, ಕರೆಕ್ಟ್? ನಿಮ್ದೇ ತಾನೇ ಸೆಟ್. ಸೊ ನೀವು ತಂದಿದ್ದೀರಿ, ಸೆಟ್ ಆನ್ ಮಾಡಿದಿರಿ. ಸೊ ಏನ್ ಅನ್ಸುತ್ತೆ ಮುಂದೆ ಬರೋ ಇವರಿಗೆಲ್ಲ? ಇಲ್ಲಿ ಬಂದ್ರೆ ಚಲೋ ಟ್ರೈನಿಂಗ್, ಚಲೋ ಮಂಜು ಸರ್ ಹೇಳ್ಕೊಡ್ತಾರೆ. ಏನು ಸ್ಟಾರ್ಟಿಂಗ್ ಇಂದ ಏನು ಅಂತ ಎಲ್ಲ ಹೇಳ್ಕೊಡ್ತಾರೆ. ವಿತ್ ಸ್ಕೀಮ್ಯಾಟಿಕ್ ನಡೆಯುತ್ತಲ್ವಾ? ಹೌದು ಸರ್. ಸೊ ಇಲ್ಲಿ ನೋಡಿ, ಇದು ನಂದು ಟೇಬಲ್ ಅಂದ್ರೆ ಸರ್ದು ಟೇಬಲ್. ಸೊ ಇದು ಲೈವ್ ಶಾಪ್. ಸೊ ಲೈವ್ ಕೆಲಸ ಕೂಡ ನಡೀತಾ ಇದೆ. ಕರೆಕ್ಟಾ? ಇದು OCM ಮಾಡ್ತಾ ಇದಾರೆ. ಸೊ ಈ ತರ ಲೈವ್ ಆಗಿ ಏನಾಗುತ್ತೆ, ಲೈವ್ ಆಗಿ ನಡೀತಲ್ವಾ ಕೆಲಸ ಏನಿದ್ರು. ಏನಾದ್ರು ಮುಚ್ಚುಮರೆ ವಿಡಿಯೋ ಮಾಡಬೇಕಾದ್ರೆ ಮುಚ್ಚುಮರೆ ಮಾಡ್ತೀವಿ, ಅಥವಾ ನಾನು ಮನೆಯಲ್ಲಿ ಆನ್ ಮಾಡ್ಕೊಂಡ್ ಬಂದಿದ್ದೆ ಈ ತರ ಏನಾದ್ರು ನೋಡ್ತಾರೋ, ಅಥವಾ ನಿಮ್ ಕಣ್ ಮುಂದೆ ಕೆಲಸ ನಡೆಯುತ್ತೆ. ಯಾವ್ದು ಹೊಸ ಮೊಬೈಲ್ ಡೆಡ್ ಬಂದ್ರು ಕರೆಸಿ ಕುಳಿಸಿ ಅಂದ್ರೆ ಯಾವ್ದಾರ ಒಂದು ಲೈವ್ ಆಗಿ ಒಂದು ಮೊಬೈಲ್ ರಿಪೇರಿ ಮಾಡ್ಬೇಕಾದ್ರೆ ನೋಡಿ ಲೈವ್ ಆಗಿ ಹೆಂಗ್ ಮಾಡ್ಬೇಕು ಅಂತ ಪಕ್ಕದಲ್ಲಿ ಕೂರಿಸ್ಕೊಂಡು, ಸೊ ಸ್ಕಿಮ್ಯಾಟಿಕ್ ಮುಖಾಂತರ ಈ ತರ ಮಾಡ್ಬೇಕು ಅಂತ ಹೇಳ್ಕೊಡ್ತಾರೆ. ಹೌದಾ? ಓಕೆ. ಸೊ ಇನ್ನೊಂದು ಸ್ಟೂಡೆಂಟ್ ಇದಾರೆ. ಸೊ ಅವ್ರದ್ದು ಇನ್ನು ನಡೀತಾ ಇದೆ. ಸೊ ಯಾವ್ದು ಸೆಟ್ ಆನ್ ಮಾಡ್ತಾರೆ ನೋಡೋಣ, ಅವ್ರದ್ದು ಒಂದು ಫೀಡ್ಬ್ಯಾಕ್ ತಗೊಳೋಣ. ಸೊ ಇವರು ಆಲ್ರೆಡಿ ಎಲ್ಲಿಂದ ಬಂದಿರೋದು ನೀವು? ದಾಂಡೇಲಿಯಿಂದ ಬಂದಿದ್ದೀರಿ. ಸೊ ಬಂದಿದ್ದಕ್ಕೂ ಏನ್ ಅನ್ಸ್ತಾ ಇದೆ, ಫೀಲ್ ಅನ್ಸ್ತಾ ಇದೆ? ಪ್ರೌಡ್ ಅನ್ಸ್ತಾ ಇದೆ. ಸೊ ನಾನು ಕಲ್ತಾ ಇದ್ದೀನಿ ಅಂತ ನಿಮ್ಗೆ ಫೀಲ್ ಬರ್ತಾ ಇದೆ. ಫಸ್ಟಿಗೆ ಬರೋದಕ್ಕಿಂತ ಮುಂಚೆನಾದ್ರೆ ಒಂದೊಂದು ಅವರ್ ಮಾತಾಡಿದ್ರಿ ನೀವು. ಯಾರು ನಿಮ್ ಬ್ರದರ್ ಹತ್ರ ಮಾತಾಡ್ಸಿದ್ರಿ, ನೀವು ಮಾತಾಡ್ಸಿದ್ರಿ. ಸೊ ನೀವೇನೋ ನನ್ನ ಕೈಯಿಂದ ಕಲಿಯಕ್ ಆಗುತ್ತೋ ಇಲ್ವೋ ಸರ್, ನಾನೇನು ಇದ್ ಮಾಡ್ತೀನೋ ಇಲ್ವೋ ಅನ್ನೋ ಫೀಲ್ ಅಲ್ಲಿ ಬಂದಿದ್ರಿ ಇಲ್ಲಿಗೆ. ಕರೆಕ್ಟಾ? ನನ್ನ ಕೈಯಿಂದ ಆನ್ ಆಗಿಲ್ವಲ್ಲ ಅನ್ನೋ ಒಂದು ಫೀಲ್ ಅಲ್ಲಿ ಇದ್ರಿ. ಇವಾಗ ನಿಮ್ ಫೀಲ್ ಏನ್ ಅನ್ಸ್ತಾ ಇದೆ? ಪ್ರೌಡ್ ಅನ್ಸ್ತಾ ಇದೆ. ಸೊ ನಾನು ಮಾಡಬಲ್ಲೆ. ಸೊ ನೋಡಿ ಫ್ರೆಂಡ್ಸ್, ನೀವು ಏನ್ ಮಾಡ್ಬೋದು, ಯಾವುದೇ ಇನ್ಸ್ಟಿಟ್ಯೂಟ್ ಹೋಗಿರ್ಲಿ ಅಥವಾ ಹೋಗದೆ ಇರ್ಲಿ, ಸೊ ಬಂದು ಇಲ್ಲಿ ಏನ್ ಮಾಡ್ಬೋದು, ಕಲಿಬಹುದು. ಸೊ ಇವ್ರು ಹೇಳ್ತಿದ್ದಾರೆ ಬ್ಲೋಯರ್ ಕೂಡ ಪರ್ಫೆಕ್ಟ್ ಆಗಿ ಹಿಡಿಯಕ್ ಬರ್ತಾ ಇರ್ಲಿಲ್ಲ. ಇದೆಲ್ಲ ಫಸ್ಟ್ ಟೈಮ್ ನೋಡ್ತಾರೆ, ಸೆಟಪ್ ಫಸ್ಟ್ ಟೈಮ್ ನೋಡ್ತಾರೆ. ಸೊ ನೀವು ಮೈಕ್ರೋಸ್ಕೋಪ್ ಇಲ್ಲಿ ಬಂದೇ ನೋಡಿರೋದು. ಸೊ ನೋಡಿ, ಇವ್ರು ಮೈಕ್ರೋಸ್ಕೋಪ್ ಇಲ್ಲಿ ಬಂದೇ ನೋಡಿರೋದು, ಡಬಲ್ ಡೆಕ್ಕರ್ ಆನ್ ಮಾಡಿದ್ದಾರೆ. ಸೊ ನೀವು ಯಾಕೆ ಮಾಡಕ್ಕಾಗಲ್ಲ? ಸೊ ನೋಡಿ, ಅಲ್ಲಿ ಹೋಗಿ ಹಿಂದಿಲಿ ಅಥವಾ ಇನ್ನೊಂದ್ ಕಡೆ ಹೋಗಿ ದುಡ್ಡು ಖರ್ಚು ಮಾಡೋದಕ್ಕಿಂತ ನಮ್ಮ ಭಾಷೆ ಒಳಗೇನೆ ಏನ್ ಮಾಡ್ಬೋದು, ಕಲಿಬಹುದು. ವಿತ್ ಇನ್ ಲೈವ್ ಆಗಿ ತೋರಿಸ್ತೀವಿ ನಾವು. ಸೊ ಎಲ್ಲಾನು ಏನ್ ನಡೆಯುತ್ತೆ ಲೈವ್ ಆಗಿ ನಿಮ್ಗೆ ಹೇಳ್ಕೊಡಲಾಗುತ್ತೆ. ಸೊ ಸ್ಕೀಮ್ಯಾಟಿಕ್ ಮುಖಾಂತರ ಹೇಳ್ಕೊಡಲಾಗುತ್ತೆ. ಸೊ ಎಲ್ಲಾನು ನಿಮ್ಗೆ ಲೈವ್ ಆಗಿ ರಿಪೇರ್ ಮಾಡಿ ಕೊಡಲಾಗುತ್ತೆ. ಕಸ್ಟಮರ್ದು ಮತ್ತೆ ಏನ್ ಬರುತ್ತೆ, ನಮ್ಮ ಸ್ಟೂಡೆಂಟ್ಗಳು ತಂದಿರೋ ಮೊಬೈಲ್ಗಳು, ಮತ್ತೆ ನಮ್ಮ ಡೀಲರ್ಸ್ಗಳು ತಂದಿರೋ ಮೊಬೈಲ್ಗಳು, ಕುತ್ಕೊಂಡು ರಾತ್ರಿ 11 ಗಂಟೆ 12 ಗಂಟೆ ತನಕ ಕೆಲಸ ಮಾಡ್ತೀವ ನಾವು, ಮಾಡ್ತೀವಲ್ವಾ? ಸೊ ನೀವು ಇರ್ತೀರಾ? ನೀವು ಇದ್ದೀರಿ, ಕರೆಕ್ಟಾ? ಸೊ ಲೈವ್ ಆಗಿ ನಾವೇನ್ ಮಾಡ್ತೀವಿ, ಮೊನ್ನೆ ಏನ್ ಮಾಡಿದ್ವಿ, ಡಬಲ್ ಡೆಕ್ಕರ್ ಸ್ಯಾಮ್ಸಂಗ್ ಡಬಲ್ ಡೆಕ್ಕರ್ ಏನ್ ಮಾಡಿದ್ವಿ, ರಿಪೇರ್ ಮಾಡೋದು ಹಿಂಗೆ ಲೋಗೋ ಇದ್ರೆ ಅದನ್ನ ತೋರಿಸಿದ್ವಿ. ಹೌದಾ? ಸೊ ಅದ್ರ ಬೇಸ್ ಮೇಲೆ ಏನ್ ಮಾಡಿದ್ವಿ, ನೀವು ಇವಾಗ ಪೋಕನ ಆನ್ ಮಾಡಿದ್ವಿ. ಸೊ ಕ್ಲೀನಿಂಗ್ ಟೈಮ್ ಏನಂದ್ರೆ, ನಾವು ಐಸಿನ ಯಾವ ತರ ಕ್ಲೀನಿಂಗ್ ಮಾಡಬೇಕು, ಯಾವ ಸರ ಎಷ್ಟು ಟೆಂಪರೇಚರ್ ಇಡಬೇಕು, ಎಷ್ಟು ಟೆಂಪರೇಚರ್ ಇರುತ್ತೆ, ಎಷ್ಟು ಟೆಂಪರೇಚರ್ ಇದ್ರೆ ಹಾಳಾಗುತ್ತೆ. ಸೊ ಇದನ್ನ ಏನ್ ಮಾಡ್ತಿದೀವಿ, ಪ್ರಾಪರ್ ಆಗಿ ಅಂದ್ರೆ ಒಂದು ನಮ್ಮ ಎಕ್ಸ್ಪೀರಿಯನ್ಸ್ ವಿತ್ ನಾಲೆಡ್ಜ್ ಎರಡು ಮಿಕ್ಸ್ ಮಾಡಿ ಪ್ರಾಪರ್ ಆಗಿ ಹೇಳ್ಕೊಡ್ತೀವಲ್ವಾ? ಸೊ ಇದು ಏನಾಯ್ತು, ಇವಾಗ ನೀವು ಅದೇ ತರ ವರ್ಕ್ ಮಾಡಿರೋದಕ್ಕೆ ಏನಾಯ್ತು, ಸೆಟ್ ಆನ್ ಆಯ್ತು. ಓಕೆ, ಥ್ಯಾಂಕ್ ಯು.